ಮನವು ನೀನೆ ಮಾನ ಪ್ರಾಣ ಸಮಸ್ತವು ನೀನೆ ಕೃಷ್ಣ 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 ತನುವು ನೀನೆ ಮನವು ನೀನೆ ಮಾನ ಪ್ರಾಣ ಸಮಸ್ತವು ನೀನೆ ಕೆದರಿದೆನ್ನ ಕೇಶರಾಟ್ ಸುರುಳದಯ ರಕ್ತ ಬಹಿ ಕಾಳ ಸರ್ಪದಂತೆ ಹೆಡೆಚಾಚಿ ನಿಂತಿದೆ ಸಂಧಿಯನ್ನು ಸಮಾಪ್ತಿಸಿ ಘೋರ ಯುದ್ಧಕ್ಕಾಹ್ವಾನಿಸಿ ಕೃಷ್ಣ ಸಂಧಿಯನ್ನು ಸಮಾಪ್ತಿಗೊಳಿಸಿ ಘೋರ ಯುದ್ಧಕ್ಕಾಹ್ವಾನಿಸಿ ಎಂದಿಗೆ ನೀ ಹಿಂಗಿಸುವೆಯು ತಂಗಿಯ ಭಂಗವಾ ಎಂದಿಗೆ ನೀ ಹಿಂಗಿಸುವೆಯು ತಂಗಿಯ ಭಂಗವಾ ಓ ದೀನ ಬಾಂಧವಾ ಜ್ಞಾನದ ಯಾಸೆಯೋದು ಕ್ಷೀಣವಾದುದು ಅಂತಃಕರಣ ಶೋಣಿಯೋ ಜೀವಿಪುದೆಂದು ನಾ ಕ್ಷೀಣವಾದುದು ಅಂತಃಕರಣ ಶೋಣಿಯೋ ಜೀವಿಪುದೆಂದು ನ ಓ ದೀನ ಬಾಂಧವಾ ಜ್ಞಾನದ ಯಾಸೆಯೋದು ಕೃಷ್ಣ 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 ದ್ರೌಪದಿ, ಕಳೆದು ಹೋದಂತಹ ಕಹಿ ನೆನಪುಗಳನ್ನು ನೆನಪಿಸಿಕೊಂಡು ದುಃಖಿಸುವುದರಿಂದ ಏನು ಪ್ರಯೋಜನ? ಶಾಂತಳಾಗು. ಶಾಂತಿ ಶಾಂತಿ ಶಾಂತಿ. ಎನ್ನು ಬಿಟ್ಟಿಲ್ಲವೇನಣ್ಣ ಆ ನಿನ್ನ ಶಾಂತಿ ಎಂಬ ಹುಚ್ಚುತನದ ಭ್ರಾಂತಿ. ವಿಷದ ಕಜ್ಜಾಯವನ್ನುಣಿಸಿ ನಮ್ಮ ಇವರನ್ನು ಕೊಲ್ಲಲೆತ್ತಿಸಿದನಲ್ಲ ಆ ಕುರುಕುಲದ ಕೊಲ್ಲಿ, ಅವನೊಡನೆ ಶಾಂತಿಯೇ. ನೆಪ ಮಾತ್ರಕ್ಕೆ ಕಪಡ ದ್ಯೂತವನ್ನೇರ್ಪಡಿಸಿ ನಮ್ಮೆಲ್ಲರ ಸಿರಿ ಸಂಪತ್ತನ್ನು ಅಪಹರಿಸಿದನಲ್ಲ ಆ ಕುರುಕುಲದ ಕುಟಾರ, ಅವನೊಡನೆ ಶಾಂತಿಯೇ. ಅಣ್ಣ, ವೈರಿ ಕುರುಕುಲ ಹದವರನು ವಧಿಸುವೆನು ಅಗ್ರಜ. ವೈರಿ ಕುರುಕುಲ ಹದವರನು ವಧಿಸುವೆನು ಸಿರಿಯಿಂಬರದು ದುರಹಂಕಾರದೆ. ಸಿರಿಯಿಂಬರದು ದುರಹಂಕಾರದೆ ಧಿಕ್ಕರಿಸಿ ಬಲು ಸೊಕ್ಕಿ ನಿನ್ನೆರವ. ವೈರಿ ಕುರುಕುಲ ಹದವರನು ವಧಿಸುವೆನು ಅಗ್ರಜ. ಅನುಜರೆಂಬುವ ಅಕ್ಕರೆ ಇಲ್ಲದ ಸೊಕ್ಕಿದ ಕುರುಡರ ಕಣ್ಣಿಗಳಂ. ಅನುಜರೆಂಬುವ ಅಕ್ಕರೆ ಇಲ್ಲದ
ಒಕ್ಕಸವೆಲ್ಲವ ಭಕ್ಷಿಸಿ ನಮಗ ನ್ಯಾಯವನ ತೆಗೆದ ರಕ್ಕಸರ ಒಕ್ಕಸವೆಲ್ಲವ ಭಕ್ಷಿಸಿ ನಮಗ ನ್ಯಾಯವನ ತೆಗೆದ ರಕ್ಕಸರ ಲೆಕ್ಕಿಸದೆ ಸೊಕ್ಕಡಗಿಸಿ ಮಣ್ಣುಕ್ಕಿಸದಿರುವನ ರಣದೊಳಗೆ ಲೆಕ್ಕಿಸದೆ ಸೊಕ್ಕಡಗಿಸಿ ಮಣ್ಣುಕ್ಕಿಸದಿರುವನ ರಣದೊಳಗೆ ಸಭೆಯಲ್ಲಿ ಪತ್ತಿಯ ಗರ್ಭದಿ ಜರಿದ ಹೌದು ದೇವಿ ಸಭೆಯಲ್ಲಿ ಪತ್ತಿಯ ಗರ್ಭದಿ ಜರಿದ ದುರ್ಮೂರ್ಖರವರಾದ ಎಡಬಯದು ವೈರಿ ಗುರುಕುಲ ಹದಮರನು ಒಲಿಸುವೆ ನಾಂ ಸಿರಿಯಿನ್ನೆರೆದು ದುರಹಂಕಾರದಿಯ ಸಿರಿಯಿನ್ನೆರೆದು ದುರಹಂಕಾರದಿ ನೆಕ್ಕರಿಸಿ ಬಲು ಸಕ್ಕಿ ನಿನ್ನೆರ ವೈರಿ ಗುರುಕುಲ ಹದಮರನು ಹೇಗೆದು ಬಿದೋಡುವೆನು ಅಗ್ರಜ ಅನುಜರೆಂಬುವ ಅಕ್ಕರ ಇಲ್ಲದ ಸೊಕ್ಕಿದ ಕುರುಡರ ಕನ್ನಿಗಳಂ ಅನುಜರೆಂಬುವ ಅಕ್ಕರ ಇಲ್ಲದ ಸೊಕ್ಕಿದ ಕುರುಡರ ಕನ್ನಿಗಳಂ ಒಕ್ಕಸವೆಲ್ಲವ ಭಕ್ಷಿಸಿ ನಮಗ ನ್ಯಾಯವನ ತೆಗೆದ ರಕ್ಕಸರ ಒಕ್ಕಸವೆಲ್ಲವ ಭಕ್ಷಿಸಿ ನಮಗ ನ್ಯಾಯವನ ತೆಗೆದ ರಕ್ಕಸರ ಲೆಕ್ಕಿಸದೆ ಸೊಕ್ಕಡಗಿಸಿ ಮಣ್ಣುಕ್ಕಿಸದಿರುವೆನ ರಣದೊಳಗೆ ಲೆಕ್ಕಿಸದೆ ಸೊಕ್ಕಡಗಿಸಿ ಮಣ್ಣುಕ್ಕಿಸದಿರುವೆನ ರಣದೊಳಗೆ ಸಭೆಯಲ್ಲಿ ಪತ್ತಿಯ ಗರ್ವದಿ ಜರಿದ ದುರ್ಮೂರ್ಖರವರೆಲೆಯನ್ನು ಬಗೆದು ವೈರಿ ಗುರುಕುಲ ಹದಮರನು ವಧಿಸುವೆ ನಾಂ ಸಿರಿಯಿನ್ನೆರೆದು ದುರಹಂಕಾರದಿ ಅಗ್ರಜ ಸಿರಿಯಿನ್ನೆರೆದು ದುರಹಂಕಾರದಿ ಧಿಕ್ಕರಿಸಿ ಬಲು ಸತ್ಯ ನಿನ್ನೆರು ವೈರಿ ಗುರುಕುಲ ಹದಮರನು ಸೇವೆದು ಬಿದೋಡುವೆನು ಅಣ್ಣ ಸಹೋದರರ ಪತ್ನಿ ಎಂಬ ತಾರತಮ್ಯವನ್ನು ಮರೆತು ದ್ರೌಪದಿ ಬಾ ಬಂದು ನನ್ನ ತೊಡೆಯನ್ನಲಂಕರಿಸು ಎಂದು ತೊಡೆ ತಟ್ಟಿ ಕರೆದವನ ಹಟ್ಟಹಾಸ ಅದೆಷ್ಟರ ಮಟ್ಟಿಗಿದೆ ಎಂದು ನಾನು ನೋಡಲೇಬೇಕು. ಮುಂದಿನ ಮಹಾಸಂಗ್ರಾಮದಲ್ಲಿ ಗದೆಯನ್ನಿಡಿದ ಈ ರೌದ್ರ ಭೀಮನ ಗದೆ ಹಿಡಿದ ಕೈಚಳಕವನ್ನ ಆ ಕೌರವರಿಗೆ ತೋರಿಸಲೇಬೇಕು. ಆದ್ದರಿಂದ ಆ ಘೋರ ಯುದ್ಧವಾಗಬೇಕೆಂಬುದೇ ನನ್ನ ಹೆಬ್ಬಯಕೆ. ಸಹೋದರ ಭೀಮಸೇನ, ನಿನ್ನ ಮನದ ಅಂತರಾಳದಲ್ಲಿ ಆಗುತ್ತಿರುವ ಭೀಕರ ಹೋರಾಟವನ್ನು ನಾನು ಬಲ್ಲೆನು. ನಮ್ಮ ಅಭಯ ಪ್ರದಾತನಾದ ಶ್ರೀಕೃಷ್ಣ ಪರಮಾತ್ಮನು ನಮ್ಮನಿಗೆ ಅಭಯವನ್ನೆತ್ತಿರುವ ವಿಚಾರವನ್ನು ಅರ್ಜುನನಿಂದ ತಿಳಿದಿರುವೆನು. ಇನ್ನೇನು ಪರಮಾತ್ಮನ ಆಗಮನವೂ ಆಗಬಹುದು. ಪರಮಾತ್ಮನು ಬಂದ ನಂತರ ನಮ್ಮ ಮುಂದಿನ ಕಾರ್ಯದ ಬಗ್ಗೆ ಚರ್ಚಿಸೋಣ. ಶಾಂತನಾಗು. ಜಯ ಜಯ ಶ್ರೀಕೃಷ್ಣ, ಜಯ ಜಯ ವಾಸುದೇವ, ಜಯ ಜಯ ಕೇಶವ. ಅಣ್ಣ ಬಂದಿಯ ಅಣ್ಣ. ಪರಮಾತ್ಮ ಬಂದೆಯ? ಪರಮಾತ್ಮ ಬಂದೆಯ? ಪರಮಾತ್ಮ ಕೇಶವ ನಿನ್ನ ಆಶೀರ್ವಾದದ ಮಹಿಮೆಯಿಂದಲ್ಲವೇ ಜಗವಿಗುವುದು. ಪರಮಾತ್ಮ ಕೇಶವ ಆಶೀರ್ವಾದದ ಮಹಿಮೆಯಿಂದಲ್ಲವೇ ಜಗವಿಗುವುದು. ಪರಮಾತ್ಮ ಕೇಶವ ನಿನ್ನ ಆಶೀರ್ವಾದದ ಮಹಿಮೆಯಿಂದಲ್ಲವೇ ಜಗವಿಗುವುದು.
ಅನುದಿನ ನಿಮ್ಮನ್ನ ಸ್ಮರಿಸುವೆ ನಮ್ಮನು ಕೃಷ್ಣ ಶ್ರೀಹರಿ ಪರಮಾತ್ಮ ದಿನ ನಿಮ್ಮನ್ನೇ ಸ್ಮರಿಸುವೆ ನಮ್ಮನು ಅನುದಿನ ನಿಮ್ಮನ್ನೇ ಸ್ಮರಿಸುವೆ ನಮ್ಮನು ಈ ಪರಿಶೋಧನೆ ಗೈಯುವುದೇನೈ ಪರಮಾತ್ಮ ಈ ಪರಿಶೋಧನೆ ಗೈಯುವುದೇನೈ ಕರುಣಾಳು ಕೃಪೆ ತೋರು ಕರಿಕರಿಸು ಹರಿಯೇ ಪರಮಾತ್ಮ ಕರುಣಾಳು ಕೃಪೆ ತೋರಿ ಕರಿಕರಿಸು ಹರಿಯೇ ಆದರಿಸು ಪೊರೆಯೇ ದೀನರ ದೊರೆಯೇ ಆದರಿಸಿ ಪೊರೆಯೇ ದೀನರ ದೊರೆಯೇ ವಾಸುದೇವ ಕಡು ಕಷ್ಟ ಪಡುತ್ತಿರುವ ಈ ದೀನರ ಕಸದಂತೆ ಕಡೆಗಣಿಸಿದ ಕೌರವ ಪರಮಾತ್ಮ ಕಡು ಕಷ್ಟ ಪಡುತ್ತಿರುವ ಈ ದೀನರ ಕಸದಂತೆ ಕಡೆಗಣಿಸಿದ ಕೌರವ ವನವಾಸಗಳು ಬಳಲಿದೆ ನಮ್ಮನು ಕೃಷ್ಣ ಶ್ರೀಹರೇ ವನವಾಸಗಳು ಬಳಲಿದೆ ನಮ್ಮನು ವನವಾಸದಳು ಬಳಲಿದೆ ನಮ್ಮನು ನರಳಿಸಿದರು ಆ ಕೌರವರು ಪರಮಾತ್ಮ ನರಳಿಸಿದರು ಆ ಕೌರವರು ಅನುಜರಳು ಅನ್ಯಾಯ ಸರಿಯೇನೋ ದೊರೆಯೇ ಪರಮಾತ್ಮ ಅನುಜರಳು ಅನ್ಯಾಯ ಸರಿಯೇನೋ ದೊರೆಯೇ ಆದರಿಸಿ ಪೊರೆಯೇ ದೀನರ ದೊರೆಯೇ ಆದರಿಸಿ ಪೊರೆಯೇ ದೀನರ ದೊರೆಯೇ ಕೃಷ್ಣ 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 ಶ್ರೀಹರಿ ಪರಮಾತ್ಮ ಪಾಂಡವರ ಪ್ರಯತ್ನಕ್ಕೆ ಪ್ರಸನ್ನನಾದ ಪುರುಷೋತ್ತಮ ನಮ್ಮ ಮೊರೆಯನ್ನಾಲಿಸಿ ನಮ್ಮ ಪಕ್ಷವನ್ನು ವಹಿಸಿದೆ ದೇವದೇವ ನೀವು ನಮ್ಮ ಮೇಲಿಟ್ಟಿರುವ ಪ್ರೀತಿಯು ಅಪಾರವಾದದ್ದು ಧರ್ಮನಂದನ ನನ್ನನ್ನೇಕೆ ಇಷ್ಟೊಂದು ಹೊಗಳುತ್ತಿರುವೆ ಕರ್ತವ್ಯ ಪರಿಪಾಲನೆಯೇ ನನ್ನ ಮುಖ್ಯ ಉದ್ದೇಶವಲ್ಲವೇ ಅದು ಆಗಿರಲಿ ನಿಮಗೆ ಸಲ್ಲಬೇಕಾದ ಅರ್ಧ ರಾಜ್ಯದ ವಿಚಾರದಲ್ಲಿ ಯಾವ ನಿರ್ಧಾರವನ್ನು ಕೈಗೊಳ್ಳುವಿರಿ ಪರಮಾತ್ಮ ಅಸ್ಥಿರವಾದ ರಾಜ್ಯದ ಆಸೆಗಾಗಿ ಅಪಾರವಾದ ಬಂಧು ಬಾಂಧವರನ್ನು ಕಳೆದುಕೊಳ್ಳುವುದರಿಂದ ಏನು ಪ್ರಯೋಜನ ಆದುದರಿಂದ ಉಭಯರು ಶಾಂತಿಯಿಂದ ಬಾಳುವುದು ಮೇಲಲ್ಲವೇ ದೇವ ಅಂದರೆ ನಿನ್ನ ಮಾತಿನ ಅರ್ಥ ಪರಮಾತ್ಮ
ಪರಮಾತ್ಮ ಸಮರವನಲ್ಲೆನಯ್ಯ ಕಮಲಾಸ ಜಲದಬು ಕುಳಿಯಂತೆ ಸಿರಿಭೋಗ ಲಕ್ಷ್ಮರ ಜಲದಬು ಕುಳಿಯಂತೆ ಸಿರಿಭೋಗ ಲಕ್ಷ್ಮರ ಹಿಮದನ್ವಯ ಅಶಾಶ್ವತ ನರ ಜನ್ಮ ಹಿಮದನ್ವಯ ಅಶಾಶ್ವತ ನರ ಜನ್ಮ ಹಿಮದನ್ವಯ ಅಶಾಶ್ವತ ನರ ಜನ್ಮ ಸಮರವನಲ್ಲೆನಯ್ಯ ವಾಸುದೇವ ಧರೆಯದುರಾಸೆಗೆ ಕಾಳಗ ಬಯಸೆ ನರ ಹತ್ಯೆಗೆ ನಾ ಗುರಿಯಾಗುವುದೇ ಗುರು ಬಾಂಧವರ ಸವಗಳ ಕಾಮುದೇ ಪರಮಾತ್ಮ ಧರೆಯದುರಾಸೆಗೆ ಕಾಳಗ ಬಯಸಿ ನರ ಹತ್ಯೆಗೆ ನಾ ಗುರಿಯಾಗುವುದೇ ಗುರು ಬಾಂಧವರ ಶವಗಳ ಕಾಮುದೇ ಎಣ್ಣು ಒಂದು ಮಣ್ಣಿಗೋಸ್ಕರ ಪರಮಾತ್ಮ ಹೆಣ್ಣು ಒಂದು ಮಣ್ಣಿಗೋಸ್ಕರ ಹಿಂದೆ ಅನೇಕರು ಹೊಡೆದಾಡಿ ಮಾಡಿದರು ಹೌದು ಪರಮಾತ್ಮ ಹಿಂದೆ ಅನೇಕರು ಹೊಡೆದಾಡಿ ಮಾಡಿದರು ಭರತ ಭೂಮಿಯನ್ನು ಯಾರಾಡಿದರು ಭರತ ಭೂಮಿಯನ್ನು ಯಾರಾಡಿದರು ಸಮರವನಲ್ಲೆನಯ್ಯ ಕಮಲಾಕ್ಷ ಜಲದಬು ಕುಳಿಯಂತೆ ಸಿರಿಭೋಗ ನಸ್ವರ ಜಲದಬು ಕುಳಿಯಂತೆ ಸಿರಿಭೋಗ ನಸ್ವರ ಹಿಮದನ್ವಯ ಅಶಾಶ್ವತ ನರ ಜನ್ಮ ಹಿಮದನ್ವಯ ಅಶಾಶ್ವತ ನರ ಜನ್ಮ ಹಿಮದನ್ವಯ ಅಶಾಶ್ವತ ನರ ಜನ್ಮ ಸಮರವನಲ್ಲೆನಯ್ಯ ಸಮರವನಲ್ಲೆನಯ್ಯ ಯದುಪದೇ ಪರಮಾತ್ಮ ಅಸ್ಥಿರವಾದ ರಾಜ್ಯದಾಸೆಗಾಗಿ ಅಪಾರವಾದ ಬಂಧು ಬಾಂಧವರು ಪ್ರಜಾಕೋಟೆಯನ್ನು ಯುದ್ಧವೆಂಬ ಎಮ್ಮಾರಿಯ ಬಾಯಿಗೆ ತುತ್ತಾಗಿಸಿ ಹೆಪ್ಪುಗಟ್ಟಿದ ರಕ್ತದ ಕಣಗಳಿಂದ ಕಲುಷಿತೆಯಾದ ಈ ಭರತ ಭೂಮಾತೆಯ ಶಿರವನ್ನು ಅದ್ಯಾವ ಪವಿತ್ರ ಜಲದಿಂದ ಸ್ವಚ್ಛಗೊಳಿಸಲಿ ಹೇಳು ಪರಮಾತ್ಮ. ಆದುದರಿಂದ ನನ್ನಿಂದ ಒಂದು ತೃಣವಾದ ಪ್ರಾಣಿಗೂ ನೋವಾಗುವುದನ್ನು ನಾನು ಸಹಿಸಲಾರೆನು. ಆದ ಕಾರಣ ನೀವು ನಮ್ಮ ಕಡೆಯ ಸಂಧಾನಿಯಾಗಿ ಆ ದುರ್ಯೋಧನನು ಶಾಂತಿ ಸಂಧಾನಕ್ಕೆ ಒಪ್ಪುವಂತೆ ಪ್ರಯತ್ನಿಸು ವಾಸುದೇವ. ಸತ್ಪುರುಷರ ಹೃದಯ ಮಂದಿರ ದುಷ್ಟರ ದುರಾಚಾರಗಳಿಂದ ಅಪವಿತ್ರವಾಗಬಾರದೆಂಬ ಪವಿತ್ರವಾದ ಬೋಧನೆ ಇದೆ. ಧರ್ಮಾನಂದನ ಪರಮಾತ್ಮ, ನಿನ್ನ ಮನದ ಅಭಿಪ್ರಾಯವೇನೋ ಧರ್ಮಸಮ್ಮತವಾಗಿರುವುದು. ಇದಕ್ಕೆ ನಿನ್ನ ಸಹೋದರ ವಿಮತ ನಮ್ಮಗಳ ಅಭಿಮತಕ್ಕೆ ಅಗ್ರದೆಂಬ ದೊಡ್ಡ ಧರ್ಮದ ಕಟ್ಟು ಬೃಹದಾಕಾರವಾದ ಕೋಟೆಯಂತೆ ನಮ್ಮನ್ನು ಭದ್ರವಾಗಿ ಬಳಸಲಿದೆ. ಅದನ್ನು ಭೇದಿಸಿ ಮುಂಬರಲು ಪ್ರಯತ್ನ ಪಟ್ಟರೆ ಪ್ರಾತೃ ಎಂಬ ಪಾಶ ನಮ್ಮನ್ನು ಬಾಂಧಿಸಿದೆ. ಛೀ ಛೀ, ಓಹೋ, ಸುಡಬೇಕು ನಮ್ಮಿ ಹೇಳಿ ಜನ್ಮವನ್ನ. ಭೀಮಸೇನ, ನೀನು ಸಂಧಿಗೆ ಸಮ್ಮತಿಸಿದಂತಾಯಿತು. ಅರ್ಜುನ, ಇದಕ್ಕೆ ನಿನ್ನ ಉತ್ತರ? ವಾಸುದೇವ, ಅಣ್ಣನ ಮಾತನ್ನೇ ಅನುಮೋದಿಸಿ ನಮ್ಮನ್ನೇಕೆ ಸಜೀವವಾಗಿ ಕೊಳ್ಳುತ್ತಿರುವೆ? ಆದಿಯಿಂದಲೂ ಅಪಮಾನ ಅಪಜಯ ಅರಿಷ್ಟಗಳೇ ನಮ್ಮ ಇಷ್ಟ ದೈವಗಳಾದವು. ಅವುಗಳನ್ನು ಆದಷ್ಟು ಬೇಗ ತೊಲಗಿಸಿ ಮುಂಬರಲು ಪ್ರಯತ್ನ ಪಟ್ಟರೆ
ಭ್ರಾತೃ ಎಂಬ ಮಮಕಾರದ ಪೆಟ್ಟು ನಮ್ಮನ್ನು ಮುಂಬರಲು ಬಿಡುತ್ತಿಲ್ಲ. ಛೀ, ಧಿಕ್ಕಾರವಿರಲಿ ಏಡಿ ಜನ್ಮಕ್ಕೆ. ಓಹೋ ಅರ್ಜುನ, ನೀನೂ ಸಹ ಸಂಧಿಗೆ ಸಮ್ಮತಿಸಿದಂತಾಯಿತು. ಮಹಾಪರಾಕ್ರಮಿಗಳಾದ ಭೀಮಾರ್ಜುನರೇ ಸಂಧಿಗೆ ಸಮ್ಮತಿಸಿದ ಮೇಲೆ ಮಹಾ ಮೇಧಾವಿಗಳಾದ ನಕುಲ ಸಹದೇವರು ಅಗ್ರಜನ ಮಾತಿಗೆ ತಲೆದೂಗದಿರುವುದು. ತಂಗಿ ದೃಪದ ನರೇಂದ್ರ ನಂದಿನಿ, ಅಣ್ಣ ಏಕಮ್ಮ ಏಕೆ ಕಿನ್ನನಾಗಿ ನಿಂತಿರುವೆ? ನಿನ್ನ ಪತಿಗಳ ಐವರ ಅಭಿಪ್ರಾಯ ನಿನಗೆ ಧರ್ಮಸಮ್ಮತವಲ್ಲವೇ? ಅಣ್ಣ, ಮಡದಿಗಾದ ಅಪಮಾನದ ಕಡೆಗೆ ಲೇಷವೂ ಗಮನ ಕೊಡದೆ ಭಾರಿಗೂ ಸಂಧಿಯನ್ನೇ ಪ್ರಯತ್ನಿಸುತ್ತಿರುವ ಈ ನನ್ನ ಪತಿಗಳ ಅಭಿಪ್ರಾಯವು ಧರ್ಮಸಮ್ಮತ, ನ್ಯಾಯಸಮ್ಮತವೆಂದು ಅದು ಹೇಗೆ ಹೇಳಲು ಸಾಧ್ಯ? ಅಣ್ಣ? ಏಕೆ ಪ್ರಭು? ಜನಾರ್ದನ ವೇಣುಲೀಲಾ ಪ್ರವೀಣ ಸೆರೆಗೊಡ್ಡಿ ಬೇಡಿದರು ತೋರದಿಹೆಯೇ ಕೃಷ್ಣ ಸಭಾಂಗಣದಿ ದುರುಳ ಕುರು ರಾಕ್ಷಸರು ನೆರೆದ ಸಭಾಂಗಣದಿ ದುರುಳ ಕುರು ರಾಕ್ಷಸರು ಪಂಜರದ ಗಿಳಿಯನ್ನು ಕಂಡ ಕೆಂಡಾಕ್ಷಿ ಗಿರುಗದ ಹಾಗೆ ಅಣ್ಣ ಪಂಜರದ ಗಿಳಿಯನು ಕಂಡ ಕೆಂಡಾಕ್ಷಿ ಗಿಡುಗದ ಹಾಗೆ ಹೂ
ಪತ್ನಿಯನ್ನೇ ಪಣವಾಗಿಟ್ಟು ಸೋತ ಧರ್ಮಪ್ರಭು. ದ್ರೌಪದಿ ಇವರ ಅಭಿಪ್ರಾಯವು ಧರ್ಮ ಸಮ್ಮತ ಹಾಗೂ ಲೋಕ ಸಮ್ಮತ. ಇವರು ನನ್ನ ಪತಿ. ದ್ರೌಪದಿ ಭೀಮಸೇನ ಬಂಡಿ ಬಂಡಿ ಕೂಳನ್ನು ತಿನ್ನುತ್ತಿದ್ದ ಬಂಡ ಬಕನನ್ನು ಕೊಂದಲು ಹೋಗಿ ಅದೇ ಬಂಡಿ ಅನ್ನವನ್ನು ತಿಂದು ತಿಂದು ಆ ಬಕನನ್ನು ಕೊಂದದ್ದು ಬಹಳ ವಿಚಿತ್ರವಲ್ಲವೇ? ಸುಮ್ಮನೆ ಗದಿಯನ್ನು ಹೊತ್ತು ಏಕೆ ನಿಂತಿರುವೆ? ಅದನ್ನು ಬಿಸಟು ಕೈಗಳಿಗೆ ಸೌಟು ಹಿಡಿದುಕೊಳ್ಳಿ. ಇವರು ನನ್ನ ಪತಿ. ಪಾರ್ಥ, ಫಲ್ಗುಣ, ಕಿರೀಟಿ, ಶ್ವೇತವಾಹನ, ವಿಜಯ, ಸವ್ಯಸಾಚಿ ಪರಶಿವನನ್ನೇ ಮೆಚ್ಚಿಸಿ ಪಾಶುಪತಾಸವಂ ಪಡೆದ ಮಹಾಶೌರಿ. ಕಡೆಗೆ ವಿರಾಟನ ಮನೆಯಲ್ಲಿ ನಾಟ್ಯವನ್ನು ಅಭ್ಯಾಸ ಮಾಡುತ್ತಿದ್ದ ನಾಟ್ಯಲೋಲ. ಸುಮ್ಮನೆ ಹಸ್ತಗಳಿಡದು ಯಾಕೆ ನಿಂತಿರುವೆ? ಅದನ್ನು ಬಿಸಟು ಕೈಗಳಿಗೆ ಬಳೆಯನ್ನು ತೊಟ್ಟುಕೊಳ್ಳಿರಿ. ಇವರು ನನ್ನ ಪತಿ ಅಣ್ಣ. ಇವರೆಲ್ಲ ನನ್ನ ಪತಿಗಳೇ. ಇವರು ನನ್ನ ಪತಿಗಳಲ್ಲಣ್ಣ. ನನ್ನ ಭಾವಕ್ಕೆ ಮೃತ್ಯು ಸರೋಬರು. ನನ್ನ ಈ ಬಿಚ್ಚಿದ ಮುಡಿಯನ್ನು ಮುಡಿಗಟ್ಟಿಸಿಕೊಳ್ಳಬೇಕಾದರೆ ನಿಮ್ಮೊಬ್ಬರ ಆಜ್ಞೆ ಆದ್ರೆ ಸಾಕು ಅಣ್ಣ. ನಾನೀಗಲೇ ರಣರಂಗವನ್ನು ಪ್ರವೇಶಿಸಿ ನನ್ನ ವೈರಿಗಳನ್ನೆಲ್ಲ ನಾಶಪಡಿಸಿ ನನ್ನ ಈ ಬಿಚ್ಚದ ಮುಡಿಯನ್ನು ಕಟ್ಟಿಸಿಕೊಳ್ಳುತ್ತೇನೆ ಅಣ್ಣ, ಕಟ್ಟಿಸಿಕೊಳ್ಳುತ್ತೇನೆ. ಇಲ್ಲವೇ ಕೃಷ್ಣ? ನಾನು ಅಗ್ನಿಪುತ್ರಿಯಾಗಿ ಜನಿಸಿದೆ. ಕಡೆಗೆ ಅಗ್ನಿಯಲ್ಲಿ ಬಿದ್ದು ಸಾಯಬೇಕಾಗುತ್ತದೆ ಅಣ್ಣ. ಈಗ ಚೆನ್ನಾಯಿತು. ಸಹಜರೈವರ ಅಭಿಪ್ರಾಯ ಒಂದು, ಈ ದ್ರೌಪದಿಯ ಅಭಿಪ್ರಾಯ ಒಂದು ಅಲ್ಲವೇ ಭೀಮಸೇನ? ಅದಕ್ಕೆ ನಾನೇನು ಮಾಡಲಿ? ಅದಕ್ಕೆ ನೀನೇನು ಮಾಡಿಯೇ? ಏಕೆ ಈಕೆ ಅಭಿಪ್ರಾಯ ಈಗ ಆಯ್ತಲ್ಲ ಅಂತ ಹೇಳಿದನಷ್ಟೇ. ಅವಳು ಹೇಳಿದ್ದನ್ನ ನೀನು ಕೇಳಿದೆಯಲ್ಲ, ಬಿಡು. ಏಕೆ ನೀನು ಕೇಳಲಿಲ್ಲವೇನು? ಕೇಳಿ ಅದರಿಂದಾಗುವ ಪ್ರಯೋಜನವಾದರೂ ಏನು ಕೃಷ್ಣ? ಪ್ರಯೋಜನವೋ ಅಪ್ರಯೋಜನವೋ ನನಗೊಂದು ತಿಳಿಯದೆಯ. ಒಟ್ಟಿನಲ್ಲಿ ಸತಿಯ ಆರ್ತನಾದವನ್ನು ಆಲಿಸುವುದು ಪತಿಯಾದ ನಿನ್ನ ಕರ್ತವ್ಯವಲ್ಲವೇ? ಏಕೆ ಎನ್ನುಳಿದ 4 ರೋಗಳಿಗೆ ಪತಿಗಳಲ್ಲವೇ? ಅವರೇ ಅದನ್ನು ಬಗೆಹರಿಸಲಿ. ಅದಕ್ಕೂ ಈ ಭೀಮಸೇನನಿಗೂ ಯಾವ ವಿಧವಾದ ಸಂಬಂಧವೂ ಇಲ್ಲ. ಸಂಬಂಧವಿಲ್ಲ? ಹಬ್ಬ, ಸಂಬಂಧವಿಲ್ಲದೆ ಎಂದು ಕುರುಸಭೆಯಲ್ಲಿ ಬಂಡ ದುಶ್ಯಾಸನನ ಗುಂಡಿಗೆ ಬಿಸಿರಕ್ಕಳು ಮಡದಿ ಪಾಂಚಾಲಿಯ ಬಿಡುಮುಡಿಯ ಕಟ್ಟಿಸುವೆ ನೆನುತವು ಎನಗದಾ ದಂಡದಿ ದುರ್ಯೋಧನನ ತೊಡೆಯ ಪುಡಿಗುತ್ತುವೆ ನೆನುತವು ನುಡಿದೆಯೋ ನೀನಂದು ಗಂಡುಗಲಿ ಡಂಬದ ನುಡಿಯ ನುಡಿದು ಭಾವ ಮರೆತೆಯೋ ಮರೆತು ನಿದ್ರೆಯೋ ನಿಹೆಯೋ ಇಡಿಂಬ ಮನೋಹರ ಒಡಗಲಿ ನಿನ್ನ ಕುಹಕ ಕಂಠದ ಕರುಳಿರುವ ಬಿರುನುಡಿ ಕಣ್ಣೀರು ದರೆಯದಿರುವಲ್ಲಭೇ. ಈ ನಿನ್ನ ಕಣ್ಣೀರ ಬದಲಾಗಿ ಹಾಗೆ ಹೆಂಡರ ಕಣ್ಣಲ್ಲಿ ಶತಸಹಸ್ರಾರು ಮಿಡಿಗಂಬನಿಯನ್ನೇ ಕಲಿಸುವೆ. ಆ ಕಾಲನೇ ಕೌರವನಿಗೆ ಬೆಂಬಲವಾಗಿ ನಿಲ್ಲಲಿ. ಕಾಲಕ್ಕೆ ಕುರು ಸಮುದ್ರವ ಸೆಳೆದು ತರುವೆನ ದುರ್ಯೋಧನ ದುಶ್ಯೋಧನರೆಂಬ ದೋಷ್ಟ ಕೀಟಗಳ
ಹಾಗೆದು ದುರ್ಯೋಧನ ನೋಡಲ ಉಡಿಗುಟ್ಟಿ ಪೋತಕಿ ದುರ್ಯೋಧನ ತೋಡೆಯ ರೂಪದ ಸುತೆ ಕಟ್ಟಿಸುವೆನು ನಿನ್ನೀ ಬಿರುನುಡಿಯ ಒಡದಿರು ವ್ಯಥಯ ನರಕ ಮರ್ಧನ ಭೀಮಸೇನ ಕೇಳನ್ನ ವಿಮತ ಆ, ಪಲು ಶೂನ್ಯತೆಯ ಕುಲ ಹೇಡಿಗಳನ್ನು ಕರೆ ತಂದು ರಣದಿ ತಲೆಗಳನ್ನು ಕೊಚ್ಚಿ ಹೆಣಗಳನ್ನು ಕೆಡ ರಣದಾಹ ಮುಗಿಸಿಕೊಳ್ಳೆ ಪಲು ಶೂನ್ಯತೆಯ ಕುಲ ಹೇಡಿಗಳನ್ನು ಕರೆ ತಂದು ರಣದಿ ತಲೆಗಳನ್ನು ಕೊಚ್ಚಿ ಹೆಣಗಳನ್ನು ಕೆಡವಿ ರಣದಾಹ ಮುಗಿಸಿಕೊಳ್ಳೆ ಪರಮಾತ್ಮ ಪಾಂಡವರ ರಸಿಯ ತುರುಬನ್ನು ಮುಟ್ಟಿದ ಚಂಡ ಕೌರವರ ಗುಂಡಿಗೆ ಸೇರಿ ಪಾಂಡವರ ರಸಿಯ ತುರುಬನ್ನು ಮುಟ್ಟಿದ ಚಂಡ ಕೌರವರ ಗುಂಡಿಗೆ ಸೀಳಿ ಕಂಡ ಎಲುಬುಗಳ ತುಂಡರಿಸಿ ರಣಚಂಡಿಗೌತಣವ ಮಾಡಿಸುವೆ ಕಂಡ ಎಲುಬುಗಳ ತುಂಡರಿಸಿ ರಣಚಂಡಿಗೌತಣವ ಮಾಡಿಸುವೆ ಮೋರ್ಗರ್ವಕಾರ್ ಮೋಡ ತನ್ಮಯ ಆರ್ಭಟಿಸಿ ಭೀಮನ ಗದಯ ಪ್ರಚಂಡತ್ವವನ್ನು ತೋರ್ಪಡಿಸಿ ಮೋರ್ಗರ್ವಕಾರ್ ಮೋಡ ತನ್ಮಯ ಆರ್ಭಟಿಸಿ ಭೀಮನ ಗದಯ ಪ್ರಚಂಡತ್ವವನ್ನು ತೋರ್ಪಡಿಸಿ ಧರ್ಮದಿನ್ನರವ ಕುರುವರರ ಕಾಲ್ಗಡ ಪಿಡಿದು ಧರ್ಮದಿನ್ನರವ ಕುರುವರರ ಕಾಲ್ಗಡ ಪಿಡಿದು ಗಿರಗಿರನೆ ತಿರುಗಿಸಿ ನೆಲಂಗಪ್ಪಳಿಸುವೆ ಬಲು ಶೂನ್ಯತೆಯ ಕುಲ ಹೇಡಿಗಳನ್ನು ಕರೆ ತಂದು ತಲೆಗಳನ್ನು ಕೊಚ್ಚಿ ಎಣಗಳನ್ನು ರಣದಾಹ ಮುಗಿಸಿಕೊಳ್ಳೆ ಬಲು ಶೂನ್ಯತೆಯ ಕುಲ ಹೇಡಿಗಳನ್ನು ಕರೆ ತಂದು ರಣದಿ ತಲೆಗಳನ್ನು ಕೊಚ್ಚಿ ಎಣಗಳನ್ನು ಕೆಳಸಿ ರಣದಾಹ ಮುಗಿಸಿಕೊಳ್ಳೆ ಪರಮಾತ್ಮ ಇದು ಸಂಧಾನವನ್ನ ನಿರಾಕರಿಸಿ ಬಿಡು. ಭೀಮಸೇನ ಹೌದು ಜನಾರ್ದನ, ವಿಷ ಸರ್ಪಕ್ಕೆ ಹಾಲುಣಿಸಿದರೆ ಅದರ ವಿಷವು ಅಮೃತವಾದುದು. ಮರತಿರೇಕೆ ನಮಗೆ ಈ ಹಿಂದೆ ನಾನಾ ಕಷ್ಟ ಕ್ಲೇಶಗಳನ್ನುಂಟು ಮಾಡಿದ ಆ ಪಾಷಾಂಡರೊಡನೆ ಸಂಧಿಯೇ ಪಾಲಾಕ್ಷಣಂ ಮೆಚ್ಚಿಸಿ ಪಡೆದನೆ ಪಾಶುಪತಾಸ್ತ್ರ ಪಾಲಾಕ್ಷಣಂ ಮೆಚ್ಚಿಸಿ ಪಡೆದನೆ ಪಾಶುಪತಾಸ್ತ್ರ ವಿಧಸ್ತ್ರ ಪ್ರಯೋಗದಿ ಗಳಿಸಿದೆ ನಾಂ ವಿಜಯನೆಂಬ ಪೆಸರೋ ಹರಿಗಳ ಹತಗೈಯಲ್ ಅಮಿತೋತ್ಸಾಹದಿಂದಿಹ ಹರಿಗಳ ಹತಗೈಯಲ್ ಅಮಿತೋತ್ಸಾಹದಿಂದಿಹ ಅನುಜರನಿ ಪರಿನೋಯಿಪುದು ತರವೆ ಧರ್ಮಜಗೆ ಕೃಷ್ಣ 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 ಪಾಂಡವರ ಕೀರ್ತಿ ಪ್ರತಿಷ್ಠೆಗಳು ಆಚಂದ್ರಾರ್ಕವಾಗಿ ಬೆಳಗಬೇಕಾದರೆ ನಾವೀ ಸಂಧಿಯನ್ನು ನಿರಾಕರಿಸಲೇಬೇಕು. ಯುದ್ಧವು ನಡೆದೇ ತೀರಬೇಕು. ಅರ್ಜುನ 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 ಧರ್ಮನಂದನ, ಪರಮಾತ್ಮ ನಿನ್ನ ಸಹೋದರರು ಭ್ರಾತೃ ಮಮಕಾರದಿಂದ ಬಹಿರಂಗದಲ್ಲಿ ಸಂಧಿಗೆ ಸಮ್ಮತಿಸಿದರಾದರೂ ಅವರ ಅಂತರಂಗದಲ್ಲಿ ಸೇಡಿನ ಜ್ವಾಲೆಯೂ ದಗದಗನೆ ಹತ್ತಿ ಉರಿಯುತ್ತಿರುವುದು. ಇದನ್ನು ದಮನ ಮಾಡಲು ಶಕ್ತಿ ಇಲ್ಲದೆ ತವಕ ಪಡುತ್ತಿರುವುದು. ಇಂತಹ ಪರಿಸ್ಥಿತಿಯಲ್ಲಿ ಯಾವ ನಿರ್ಧಾರವನ್ನು ಕೈಗೊಳ್ಳುವೆ? ಪರಮಾತ್ಮ ಸಭೆಯಲ್ಲಿ ದ್ರೌಪದಿಯ ಸೀರೆಯ ಸೆಳೆವಾಗ ಪರಮಾತ್ಮ ಸಭೆಯಲ್ಲಿ ದ್ರೌಪದಿಯ ಸೀರೆಯ ಸೆಳೆವಾಗ ಆ ಕ್ಷಣವೇ ಬಂದು ರಕ್ಷಿಸಿದೆ ದೇವ. ಪರಮಾತ್ಮ ಆ ಕ್ಷಣವೇ ಬಂದು ರಕ್ಷಿಸಿದೆ ದೇವ. ವಾಸುದೇವನೇ ಪಾಲಿಸೋ ಜನಾರ್ದನ
ಕೃಷ್ಣ ಪರಮಾತ್ಮ. ವನವಾಸವನ್ನು ಮುಗಿಸಿದ ವೈಯ ಪರಮಾತ್ಮ. ವನವಾಸವನ್ನು ಮುಗಿಸಿದ ವೈಯ ಕೃಪೆ ತೋರಿಸಿ ನೀ ಕರುಣಿಸು ದೇವಾ ಪರಮಾತ್ಮ. ಕೃಪೆ ತೋರಿಸಿ ನೀ ಕರುಣಿಸು ದೇವಾ ವಾಸುದೇವನೇ ಪಾಲಿಸೋ ಜನಾರ್ದನ. ವಾಸುದೇವನೇ ಪಾಲಿಸೋ ಕೃಷ್ಣ. ಪರಮಾತ್ಮ, ನನ್ನ ಬುದ್ಧಿ ಮಂಕು ಕವಿದಿದೆ. ನನ್ನ ಸಮಸ್ತ ವಿಚಾರವನ್ನು ಅರಿತ ಪ್ರಭು ನೀನು. ತಮ್ಮ ಕೃಪೆ ಇದ್ದಂತಾಗಲಿ ವಾಸುದೇವ. ಧರ್ಮನಂದನ, ನಿನ್ನ ಮನದ ನೆಮ್ಮದಿಗಾದರೂ ಈ ಸಂಧಿಯು ನಡೆಯಲೇಬೇಕು. ಭೀಮಾರ್ಜುನರ ಸೇಡಿನ ಜ್ವಾಲೆ ಹಾರಲೇಬೇಕು. ತಂಗಿ ದೃಪದ ನರೇಂದ್ರನ ನಂದಿನಿಯ ಕಣ್ಣೀರಿನ ಕಾಲುವೆ ಬತ್ತಿ ಹೋಗಬೇಕು. ಈ ಸಂಧಿಯಿಂದ ಸರ್ವರಿಗೂ ಕ್ಷೇಮ. ಈ ಸಂಧಿಗಾಗಿ ನಾಳಿನ ಕುರುಸಬೇಕು. ತಮ್ಮ ಚಿತ್ತ ಪರಮಾತ್ಮ. ಸಹೋದರಿ, ಅಣ್ಣ, ತಮ್ಮಲ್ಲಿ ನಾನು ಕಡೆಯದಾಗಿ ಕೈ ಜೋಡಿಸಿ ಬೇಡುವುದೇನೆಂದರೆ, ಧರ್ಮಪುತ್ರನ ಮಾತಿನಂತೆ ಸಂಧಿಯನ್ನು ಮಾತ್ರ ಮಾಡಿಕೊಂಡು ಬರಬಾರದು. ನನ್ನ ಬಿಚ್ಚಿದ ಮುಡಿಯನ್ನು ಮುಡಿಗಟ್ಟಿಸುವ ಭಾರವು ತಮ್ಮಲ್ಲಿ ನಾನು ಸೆರೆಗೊಡ್ಡಿ ಬೇಡುತ್ತೇನೆ ಅಣ್ಣ. ಸಹೋದರಿ, ಏಕಿ ವೇದನೆ ಸೋದರಿ, ಏಕಿ ವೇದನೆ ಸೋದರಿ, ಚಿಂತಿಸದಿರು ನಾನಿರು, ಚಿಂತಿಸದಿರು ನಾನಿರುವೆ, ಏಕಿ ವೇದನೆ ಸೋದರಿ. ದುರುಳರು ನಿನ್ನನ್ನು ಸಭೆಯಳ ತಂದು ಮುಡಿ ಹಿಡಿದಳ ತಂದು, ಸರ್ವರ ನಿನ್ನನ್ನು ಮನಾಪರಿಸುವ ಸಮಯದಿ ನೀನಂದು. ದುರುಳರು ನಿನ್ನನ್ನು ಸಭೆಯಳ ತಂದು ಮುಡಿ ಹಿಡಿದಳ ತಂದು, ಸರ್ವರ ನಿನ್ನನ್ನು ಮನಾಪರಿಸುವ ಸಮಯದಿ ನೀನಂದು. ಕೃಷ್ಣ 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 ಮುಕುಂದ ಗೋವಿಂದ ಗೋಪಾಲನಂದು, ಕೃಷ್ಣ ಮುಕುಂದ ಗೋವಿಂದ ಗೋಪಾಲನಂದು, ಮೊರೆಯಿಡುತ್ತಾ ಇಂದು ಕರೆದ ಕ್ಷಣ ಬಂದು. ಸಹೋದರಿ, ಮೊರೆಯಿಡುತ್ತಾಂದು ಕರೆದ ಕ್ಷಣ ಬಂದು, ಮರೆಯಲು ನಿಂತು ರಕ್ಷಿಸಲಿಲ್ಲವೇ ನಾಡಿ ಬಂದು. ಏಕಿ ವೇದನೆ ಸೋದರಿ, ಚಿಂತಿಸದಿರು ನಾನು, ಚಿಂತಿಸದಿರು ನಾನು, ಏಕಿ ವೇದನೆ ಸೋದರಿ, ಸೋದರಿ. ಸಹೋದರಿ, ಅಣ್ಣ, ನೀನಿನ್ನು ನಿಶ್ಚಿಂತಳಾಗಿರು. ನಾನು ಆ ದುರ್ಯೋಧನ ಬಳಿಗೆ ಹೋಗಿ ಆತನ ಕೋಪವನ್ನು ಸರ್ವ ಪ್ರಕಾರದಲ್ಲೂ ಕೆರಳಿಸಿ ಯುದ್ಧಕ್ಕೆ ತಕ್ಕ ಮಾರ್ಗವನ್ನೇ ಕಲ್ಪಿಸಿಕೊಂಡು ಬರುವೆನು. ತಮ್ಮ ಇಚ್ಛೆಯಂತೆ ಆಗಬಹುದು ಕೃಷ್ಣ. ಏಕೆ ಏಕೆ ಶಕುನಿ ಮೌನವಾಗಿ ನಿಂತೆ? ಏನಾಯಿತು ನಿನ್ನ ಶಪಥ? ಏನಾಯಿತು
ಅಂದು ನೀನು ಕೌರವರ ಮೇಲೆ ಮಾಡಿದ ಪ್ರತಿಜ್ಞೆ ಮರೆತೆಯ ಶಕುನಿ? ದುರ್ಯೋಧನನ ಅನ್ನಕ್ಕೆ ಮರುಳಾಗಿ ಮಾಡಿದ ಪ್ರತಿಜ್ಞೆಯನ್ನೇ ಮರೆತೆಯ? ಮರೆಯಬೇಡ. ಹಾಗೇನಾದರೂ ನೀನು ಮರೆತೆಯಾದರೆ ಆ ನಿನ್ನ ಸಹೋದರರ ಆತ್ಮಗಳು ಭೂತ ಪ್ರೇತಗಳಾಗಿ ನಿನ್ನನ್ನು ಹಿಂಸಿಸುವವು. ಅಲ್ಲಿ ನೋಡು, ನಿನ್ನ ಸಹೋದರರ ಕೂಗನ್ನು ಕೇಳು. ಅವರ ಆರ್ತನಾದವನ್ನು ಆಲಿಸು. ಶಕುನಿ ಈ ಸೌಬಲ ರಾಜ ಶಕುನಿಯ ಆಶ್ವಾಸನೆಯನ್ನು ಅವಹೇಳನ ಮಾಡುತ್ತಿರುವ ಆನವ ಮರುಳೆಗಳೇ, ಶ್ರದ್ಧು ಏ ಬಗೆಯ ಕುವಕ ಕಂಠದ ಕರ್ಕಶ ಕೇಕೆ, ಏ ಪ್ರಳಯಾಗ್ನಿ ಜ್ವಾಲೆಯನ್ನು ಪ್ರಚೋದನೆ ಕೈಯಿತ್ತಿರುವ ಪ್ರಚಂಡ ಮಾರುತದ ಪ್ರಳಯ ತಾಂಡವ, ಅಖಂಡ ಭರತಖಂಡಕ್ಕೆ ಕುವಕ ಕುಟಿಲ ಕುಕ್ಷಿಕತೆಯ ಪ್ರವೀಣ, ಮಾತ್ಸರ್ಯದ ಮಹಾನಿಪುಣ, ಕಪಟ ಜ್ಯೂತ ವಿದ್ಯಾ ವಿಶಾರದನಾದ ಈ ಶಕುನಿ ಹೊಡೆನೆಯೋ ನಿಮ್ಮಗಳ ಸರಸ ಸಲ್ಲಾಪ. ಓ ನನ್ನ ವಂಶಕ್ಷಯಕ್ಕೆ ಕಾರಣಕರ್ತನಾದ ಧೂರ್ತ ದುರ್ಜಾತ ದುರುಳ ದುಷ್ಟ ದುರ್ಯೋಧನ, ನಿನ್ನ ಅಪಜಯದ ಅಪಮೃತ್ಯುವಿಗೆ ಅಮಂಗಳದ ನಾಂದಿಯನ್ನು ಹಾಡಿ ಗಾಂಧಾರ ವಂಶಜರು ಹರಣ ತೊರೆದು ಎಷ್ಟು ವರ್ಷಗಳು ಉರುಳಿ ಹೋದವು ಗೊತ್ತೇ? ಅದೆಷ್ಟು ವರ್ಷಗಳು ಉರುಳಿ ಹೋದವು ಗೊತ್ತೇ? ಗತ ವರ್ಷಗಳ ನೆನಪು ಮರುಕಳಿಸಿ ಬರುತ್ತಿದೆ. ಅನ್ನ ನೀರಿಲ್ಲದೆ ಸುನೀಗಿದವರ ಆರ್ತನಾದ ನನ್ನ ಅಂತರಾತ್ಮದ ಒಡಲನ್ನೇ ಕದಡಿ ಕೊರೆಯುತ್ತಿದೆ. ಕಣ್ಣೆದುರಿಗೆ ನಡೆದ ಆಸುರಿ ಕೃತ್ಯದ ಘೋರ ಯಾತನೆ ನನ್ನೀ ಕರುಳ ತಾವನ್ನೇ ಹಿರಿದು ನರಳಿಸುತ್ತಿದೆ. ನನ್ನ ಸೋದರಿ ಗಾಂಧಾರಿ ದೇವಿಯ ಮಾನಸಿಕ ವೇದನೆ, ಕಣ್ಣಿದ್ದರೂ ಕುರುಡಿಯಂತೆ ತನ್ನ ಪತಿಯನ್ನು ಅನುಸರಿಸಿ ನಡೆಯುವ ಆ ಮಾನವತಿ ಆದರ್ಶತೆಯನ್ನು ಕಂಡು ನನ್ನ ಹೃದಯ ಕರಗಿ ನೀರಾಗಿ ಹರಿಯುತ್ತಿದೆ. ಕಣ್ಣುಗಳಿಗೆ ಕಂಗೊಳಿಸುವುದೆಲ್ಲ ಕಾರಾಗೃಹವಾಗಿ, ಕಿವಿಯಲ್ಲಿ ಕೇಳುವ ಕೂಗು ಕರ್ಕಶದ ಕಿಡಿಯಾಗಿ, ನಾನು ನಿಂತ ನೆಲವೇ ಶತಜೀವಗಳ ಚಿತ ಉರಿಸುವ ಮಸಣವಾಗಿ ಕಾಡುತ್ತಿದೆ, ನನ್ನನ್ನು ಕಾಡುತ್ತಿದೆ. ಅಂದು ಸೇಡಿನ ಕಿಡಿಯಾಗಿ ಉಳಿದು ಕುರುಕುಲದ ಗೂಡನ್ನು ಹೊಡೆದು ಈ ಪಡವಿ ಪುಡಿ ಮಾಡಿ ಬೀಡಲ್ಲಿ ಚೆಲ್ಲಾಡಲೆಂದು ನನ್ನೊಬ್ಬನನ್ನು ಉಳಿಸಿ ಬಡಿದರು ನನ್ನ ಒಡನಾಡಿ ಸಹೋದರರು. ನನ್ನೊಬ್ಬನನ್ನು ಉಳಿಸಿ ಮಡಿದರು ನನ್ನ ಒಡನಾಡಿ ಸಹೋದರರು. ಈ ನಾಡಿನ ಒಡೆಯ ತನ್ನ ಬಂಧು ಬಾಂಧವರ ನಗಲಿ ಹತ್ತು ಅಂಬಲಿಸಿ ಕೊರಗಿ ಸಾಯಬೇಕೆಂದು ಆ 100 ಜನರು ತುತ್ತನ್ನು ನನಗುಣಿಸಿ
ಅವರ ಶಕ್ತಿಯನ್ನೆಲ್ಲ ನನಗೆ ಧಾರೆ ಎರೆದು ಸೇಡಿನ ದಾವಾಗ್ನಿ ಎಂಬ 100 ವಾಣಿಗಳಿಂದ ಶಕುನಿ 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 ಎಂಬ ಅಭಿಧಾನವಿತ್ತು. ಒಬ್ಬೊಬ್ಬರಾಗೆ ನರಳಿ ನರಳಿ ಸತ್ತರು ಕೌರವೇಶ್ವರ, ಒಬ್ಬೊಬ್ಬರಾಗೆ ನರಳಿ ಸತ್ತರು. ಅವರ ಮೃತದೇಹ ಮೇಲಿಡ ಸ್ಥಿರ ಶೂನ್ಯ ದೃಷ್ಟಿಯು ಇಂದಿಗೂ ನನ್ನ ಸ್ತುತಿ ಪಟಲದಲ್ಲಿ ಅಚ್ಚಳಿಯದೆ ಉಳಿದು ನಿರಂತರ ಕಟುಕತನದಿಂದ ಭಯಂಕರ ಬಡಭಾಗ್ನೆಯಿಂದ ನೊಂದು ಬೆಂದು ಕುಂದಿ ಕೃಶವಾಗಿರುವ ನನ್ನೀ ಶರೀರವನ್ನು ಅಣು ಅಣುವಾಗಿ ಚಿತ್ರ ವಿಚಿತ್ರವಾಗಿ ತುಂಡು ತುಂಡಾಗಿ ಕತ್ತರಿಸಿ ನೋಡಿದರು. ಪ್ರತಿಕಾರಕ್ಕೆ ಪ್ರತಿಕಾರ, ಸೇಡಿಗೆ ಸೇಡು, ರಕ್ತಕ್ಕೆ ರಕ್ತ ಎಂಬ ಮಾತ್ಸರ್ಯದ ಹೊರತಾಗಿ ಮತ್ತೇನನ್ನು ನನ್ನಲ್ಲಿ ಕಾಣಲು ಸಾಧ್ಯವಿಲ್ಲ ದುರ್ಯೋಧನ, ಸಾಧ್ಯವಿಲ್ಲ. ಅದು ನನ್ನಲ್ಲಿ ಉಳಿದೂ ಇಲ್ಲ. ದುಷ್ಟ ದುರ್ವಿಧಿ ಹಟ್ಟ ಆಸವನ್ನು ಮೆಟ್ಟಿ ಮೆರೆಯುತ್ತಿರುವ ಧೂರ್ತ ದುರ್ಜಾತ ದುರುಳ ದುಷ್ಟ ದುರ್ಯೋಧನನೇ ಕೇಳು. ನಾನು ಸಹ ನಿನ್ನ ಹಾಗೆ 99 ಮಂದಿ ಸಹೋದರರೊಡಗೂಡಿ ಏಕಚಕ್ರಾಧಿಪತ್ಯವನ್ನು ಸ್ಥಾಪಿಸಿಕೊಂಡು ಸಕಲ ಸಾಮಂತರಾದರಿಂದ ಹೋಲೈಸಿಕೊಳ್ಳುತ್ತಾ ಗಾಂಧಾರ ದೇಶದ ರತ್ನ ಸಿಂಹಾಸನವನ್ನು ಏರಿ ವಿಜಯ ಸಾಮ್ರಾಟನಾಗಿ ಮೆರೆಯಬೇಕಾಗಿತ್ತು. ಸೌಬಲ ರಾಜ ಶಕುನಿ ಮಹಾರಾಜರಿಗೆ ಬಹುಪರಾಕ್, ಶಕುನಿ ಮಹಾರಾಜರಿಗೆ ಬಹುಪರಾಕ್, ಶಕುನಿ ಮಹಾರಾಜರಿಗೆ ಬಹುಪರಾಕ್, ಬಹುಪರಾಕ್. ಆದರೆ ದುರ್ಯೋಧನ ನಿನ್ನ ದುಷ್ಕೃತ್ಯದಿಂದ ಅಂದಿನ ನನ್ನ ಆಸೆ ಆಕಾಂಕ್ಷೆಗಳೆಲ್ಲವೂ ಗಾಳಿ ಗೋಪುರವಾಯಿತು. ಚಿಂತೆ ಇಲ್ಲ, ಚಿಂತೆ ಇಲ್ಲ ದುರ್ಯೋಧನ. ಮುಂಚಿ ಹೋದ ಕಾರ್ಯಕ್ಕೆ ಚಿಂತಿಸಿ ಫಲವೇನು? ಅಂತೆಯೇ ನೀನು ನಮ್ಮ ವಂಶಕ್ಕೆ ಮಾಡಿದ ಅಪರಾಧಗಳನ್ನು ಮನಸ್ಸಿನಲ್ಲಿಟ್ಟುಕೊಂಡು ಮುಂದೆ ಹಡಿಯಿಟ್ಟರೆ ಅವು ಭವಿಷ್ಯದಲ್ಲಿ ನಿಜವಾಗುವುದೆಂಬ ಹಿರಿಯರ ಆರೋಗ್ಯವನ್ನು ಅನುಸರಿಸಿ ಮುಳ್ಳನ್ನು ಮುಳ್ಳಿನಿಂದಲೇ ತೆಗೆಯಬೇಕು, ವಜ್ರವನ್ನು ವಜ್ರದಿಂದಲೇ ಛೇದಿಸಬೇಕು. ನಿನ್ನಂತಹ ಮೋಸಗಾರನನ್ನ ಮೋಸದಿಂದಲೇ ನಾಶಪಡಿಸಬೇಕೆಂದು ನಿರ್ಧರಿಸಿ ಅಡಿಗಡಿಗೂ ಅಡ್ಡಗಟ್ಟಿ ಅಡ್ಡ ದಾರಿಯಲ್ಲೇ ನಡೆಸಿದೆನು. ಇನ್ನು ಮುಂದೆ ಹಸ್ತಿನಾವತಿಯ ಮಹಾದ್ವಾರದಿಂದ ಕುರುಕ್ಷೇತ್ರದ ಮಹಾದ್ವಾರದವರೆಗೆ ರಕ್ತದ ಕಾಲುವೆಯನ್ನು ಏರ್ಪಡಿಸಿ ಆ ರಕ್ತದ ಕಾಲುವೆಯಲ್ಲಿ ನಿನ್ನ ರತ್ನ ಸಿಂಹಾಸನವನ್ನು ಮುಳುಗಿಸಿ ನಿನ್ನ ರಾಜ್ಯದಲ್ಲಿ ಅಶಾಂತಿಯ ಬಿರುಗಾಳಿಯನ್ನೆಬ್ಬಿಸಿ ನಿನ್ನ ಬಂಧು ಬಾಂಧವರ ಸಹಿತ ನಿನ್ನ ವಂಶವನ್ನು ನಿರ್ವಂಶ ಮಾಡುವ ತನಕ ಎಲ್ಲಿಯ ನೆಮ್ಮದಿ, ಎಲ್ಲಿಯ ನಿದ್ರೆ, ಇನ್ನೆಲ್ಲಿಯ ಶಾಂತಿ? ನನಗೆ ಶಾಂತಿ ದೊರಕಬೇಕಾದರೆ ಯಾವ ನಿನ್ನ ಸತಿ ಭಾನುಮತಿ ಮುಂಡೆಯಾಗಿ ಮಂಡಕ್ಕೆದರಿ ಚಿನ್ನ ಭಿನ್ನವಾದ ನಿನ್ನ ರುಂಡ ಮುಂಡದ ಮೇಲೆ ಬಿದ್ದು ಗೋಳಾಡುವುದನ್ನು ಎಂದು ನನ್ನೀ ನಯನಗಳಿಂದ ನೋಡುವನೋ? ಅಂದೇ ನನ್ನ 99 ಮಂದಿ ಸಹೋದರ ಆತ್ಮಕ್ಕೆ ಶಾಂತಿ.
ಶಕುನಿಗೆ ವಿಶ್ರಾಂತಿ. ಅಣ್ಣ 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 ಅದು ಅದು ನಿನ್ನ ಕತ್ತಲೆಯ ಕಾರಾಗೃಹದಲ್ಲಿ ನರಳುತ್ತಾ ಚೀರುತ್ತಾ ಸತ್ತ ನನ್ನ ಸಹೋದರರ ಭೂತ ಪ್ರೇತಗಳ ಆರ್ತನಾದ. ಅಳಬೇಡಿರಿ, ಅಳಬೇಡಿರಿ ನನ್ನ ಸಹೋದರರೇ, ಅಳಬೇಡಿರಿ. ಆ ದುರ್ಯೋಧನನ 99 ಮಂದಿ ಸಹೋದರನ ಚಿನ್ನ ಮುಂಡಗಳಿಂದ ಆ ನರಕದಲ್ಲಿಯೇ ನಿಮಗೆ ನಿರಾಜನ ಮಾಡಿಸುವುದು. ಕೆಲವೋ ದುರ್ಯೋಧನ, ಈ ಶಕುನಿಯನ್ನು ಏನೆಂದು ಭಾವಿಸಿರುವೆ? ಈ ಶಕುನಿ ಎನ್ನುವ 3 ಅಕ್ಷರದ ಅರ್ಥವೇನೇನಾದರೂ ಬಲ್ಲೆಯೇನು? ಶ ಎಂದರೆ ಶಸ್ತ್ರಾಸ್ತ್ರವಿಲ್ಲದೆ, ಕು ಎಂದರೆ ಕುರುಕುಲವನ್ನು, ನೀ ಎಂದರೆ ನಿರ್ನಾಮ ಮಾಡುವುದಕ್ಕೆ ಶಕುನಿ ಎಂದು ಹೆಸರು. ಆದರೆ ಶಕುನಿ ಎಂಬ 3 ಅಕ್ಷರದ ಮಧ್ಯದಲ್ಲಿರುವ ಕು ನಿರ್ಗಮಿಸಿದರೆ ಏನಾಗುವುದು? ಶನಿ. ಇಂದಿನಿಂದ ನಿನ್ನ ಪಾಲಿಗೆ ನಾನು ನಿನ್ನ ಹೆಗಲೇರಿದ ಜನ್ಮ ಶನಿ. ದುರ್ಯೋಧನ, ತಾಯಿಯ ಕಣ್ಣೀರಿನಿಂದ ತೊಯ್ದು ಗುರು ಹಿರಿಯರ ರಕ್ತದಿಂದ ಕಳಂಕಿತನಾಗಿ ಪುತ್ರ ಶೋಕದಿಂದ ದಹಿಸುತ್ತ ನಿನಗಾಗಿ ಒಂದು ನಿಟ್ಟಿಸುರು ಬಿಡುವವರಿಲ್ಲದಂತೆ ಮಾಡಿ ನರಕದ ಮಾರ್ಗವನ್ನು ಹಿಡಿಸುವೆನು, ನರಕದ ಮಾರ್ಗವನ್ನೇ ಹಿಡಿಸುವೆನು. ಯಾರಿಗೆ ಮಾವ ನರಕದ ಮಾರ್ಗ? ನಿನಗೆ. ಶಕುನಿ! ಅಯ್ಯೋ ದುರ್ಯೋಧನ, ನಿನಗೆ ಎನ್ನುವ ಅರ್ಧೋಕ್ತಿಗೆ ಏಕೆ ಹಸಿದ ಎಬ್ಬುಲಿಯಂತೆ ಆರ್ಭಟಿಸುತ್ತಿರುವೆ? ಪೂರ್ತಿಯಾಗಿ ಕೇಳಿ ಹೇಳುತ್ತೇನೆ. ಅದೇನು ಹೇಳು ಮಾವ. ನಿನಗೆ ಪರಮ ವೈರಿಗಳಾದ ಆ ಪಾಂಡವರಿಗೆ ಎನ್ನುವಷ್ಟರಲ್ಲಿ ಈಗೇನೆಯ ಮಾಡುವುದು? ಶಕುನಿ, ನಾನು ಮಾಡಿದ ಕಾರ್ಯವು ಯುಕ್ತವೇ? ಚಿಂತೆ ಏಕೆ ಕುರುರಾಜ? ಜಯದ್ರಥ ಕೃತವರ್ಮಾದಿಗಳು ಸೈನ್ಯ ಸಮೇತರಾಗಿ ಹೊರಟರೆಂದು ದೂತನು ಸಮಾಚಾರವನ್ನು ತಂದನಲ್ಲವೇ? ನಾನು ಅದಕ್ಕಾಗಿ ಚಿಂತಿಸುತ್ತಿಲ್ಲ ಮಾವ. ಮತ್ತೆ ಈ ದುರ್ಯೋಧನನು ಅಸಹಾಯ ಶೂರನು. ತನ್ನೆರಡು ತೋಳ್ಬಲದಿಂದ ಸಮಸ್ತ ಆ ಪಾಂಡವರ ಸೈನ್ಯವನ್ನೇ ಎದುರಿಸಬಲ್ಲ. ಆದರೆ ಈ ಜ್ಞಾತಿ ಹಿಂಸೆ, ಸ್ವಯುತ ಕಲಹ ಇದು ಉಚಿತವೇ ಮಾವ? ಅಂದು ನಾನು ದ್ವಾರಕೆಗೆ ಹೋಗಿದ್ದಾಗ ಕೃಷ್ಣನು ಯುದ್ಧವು ಅಧರ್ಮವೆಂದು ಎಷ್ಟು ವಿಧ ವಿಧವಾಗಿ ಹೇಳಿದನು. ಆದರೆ ನಾನವನ ಮಾತನ್ನು ನಿನ್ನ ಅಭಿಮಾನದಿಂದಲೇ ತಿರಸ್ಕರಿಸಿದರು. ಕೃಷ್ಣನು ಕ್ಷತ್ರಿಯ ಜಾತಿಯ ಪರಮ ವೈರಿ. ಅವನ ಮಾತು ಪರಿಗ್ರಹವಲ್ಲ, ಬಿಡು ಸುಯೋಧನ. ಸಹೋದರ, ದುರಾತ್ಮರ ಮದಾಂಧರ ಮನವ ಮುರಿವೆ ಈ ಕ್ಷಣ. ದುರಾತ್ಮರ ಮದಾಂಧರ ಮನವ ಮುರಿವೆ ಈ ಕ್ಷಣ. ಪುಂಡರಂ ಭೇದಿಸಿ ಛಲದ ಜಯಿಸಿ ಮೆರವೆನ ಗಜ. ಪುಂಡರಂ ಭೇದಿಸಿ ಛಲದ ಜಯಿಸಿ ಮೆರವೆನ. ಮುದದಿ ಮೆರವ ಹದ ಮರನ್ ಶರವ ಕಡಿದು ಮೆರವೆನ ಗಜ. ಸಹೋದರ, ಮುದದಿ ಮೆರವ ಹೋದ ಮರನ್ನು ಶೇರವ ಕಡಿದು ಮೆರವನ. ದುರಾತ್ಮರ ಮದಾಂಧರ ಮದವ ಮುರಿವೆ ನೀಕ್ಷಣ. ಮದವ ಮುರಿವೆ ನೀಕ್ಷಣ. ಮದವ ಮುರಿವೆ ನೀಕ್ಷಣ. ಅಗ್ರಜ, ಸಹೋದರ, ಕೃಷ್ಣನು ಹಸ್ತಿನಾವತಿಗೆ ಬಂದಿರುವನು. ನಾಳಿನ ಪ್ರಾತಃ ಕಾಲ ರಾಜಸ
ಕೃಷ್ಣನು ಹಸ್ತಿನಾವತಿಯಲ್ಲಿ. ಹೋಗು ಸಹೋದರ, ಅತಿಥಿ ಸತ್ಕಾರಕ್ಕೆ ಸಿದ್ಧನಾಗು. ಅಗ್ರಜ, ಸಹೋದರ, ಆ ದರ್ಪಿತ ಗೋಪಾಲಕನು ನಮ್ಮ ಸತ್ಕಾರವನ್ನು ನಿರೀಕ್ಷಿಸುವುದಿಲ್ಲ ಅಗ್ರಜ. ಏಕೆ? ಅವನಾಗಲೇ ನಮ್ಮ ರಾಜಪ್ರಾಸಾದವನ್ನು ದಾಟಿ ಆ ದರಿದ್ರ ವಿದುರನ ಮನೆಯನ್ನು ಆಶ್ರಯಿಸಿರುವನು. ಎಷ್ಟೊಂದು ಅವಹೇಳನ ಅಗ್ರಜ, ಎಷ್ಟೊಂದು ಅವಹೇಳನ. ಇದು ಅವಹೇಳನವಲ್ಲ ಪ್ರಿಯ ಸಹೋದರ. ಯದುಪತಿಯು ಭಕ್ತ ಪರಾಧೀನನು. ಆತನಿಗೆ ವಿದುರನಂತ ಭಕ್ತನು ಮತ್ತಾರಿರುವನು. ಇಂದು ಆತನ ಸತ್ಕಾರವನ್ನು ಮುಗಿಸಿಕೊಂಡು ನಾಳೆ ನಮ್ಮ ಮಂದಿರಕ್ಕೆ ಬಂದೇ ಬರುವನು. ನೀನು ಚಿಂತಿಸದೆ ಅತಿಥಿ ಸತ್ಕಾರಕ್ಕೆ ಸಿದ್ಧನಾಗು. ಅಗ್ರಜ, ಸಹೋದರ, ಕೃಷ್ಣನಿಗೆ ಸತ್ಕಾರ. ಯದುಪತಿ ಸಮಯವ ನೋಡಿ ಯದುಪತಿ ಶಿರವನ್ನು ನಾಂ ಕಡಿಯುವೆ, ನಾಂ ಕಡಿಯುವೆ, ನಾಂ ಕಡಿಯುವೆ. ಅಗ್ರಜ, ಸಹೋದರ, ಯದುಪತಿ ಶಿರವನ್ನು ಸಮಯವ ನೋಡಿ ನಾಂ ಕಡಿಯುವೆ, ನಾಂ ಕಡಿಯುವೆ, ನಾಂ ಕಡಿಯುವೆ. ದುರುಳನ ಪಿಡಿಯುತ್ತೇನೋ ಸೀಳಿ ಬಿಡುವೆನು ಅವನೆದೆಯೋ. ಅಗ್ರಜ, ಸಹೋದರ, ದುರುಳನ ಪಿಡಿಯುತ್ತೇನೋ ಸೀಳಿ ಬಿಡುವೆನು ಅವನೆದೆಯೋ. ನಾರಿ ಚೋರನ ಕುಲಹೀನರ ಸಾರಿ ಮೆರೆಯುವ ಆ ನೀಚನ. ನಾರಿ ಚೋರನ ಕುಲಹೀನರ ಸಾರಿ ಮೆರೆಯುವ ಆ ನೀಚನ. ಯದುಪತಿ ಶಿರವನ್ನು ಸಮಯವನ್ನು ನಾಂ ಕಡಿಯುವೆ, ನಾಂ ಕಡಿಯುವೆ, ನಾಂ ಕಡಿಯುವೆ. ಅಗ್ರಜ, ಸಹೋದರ, ಆ ಪಾಂಡವರ ಕುಟಿಲ ತಂತ್ರಗಳಿಗೆ ಮರುಳಾಗಿ ಅರ್ಧ ರಾಜ್ಯವನ್ನೇ ಕೊಟ್ಟಿದ್ದೇ ಆದರೆ ಕೊಟ್ಟಿದ್ದೀಯಾದರೆ ನಮ್ಮಗಳ ವಿನಾಶಕ್ಕೆ ನೀನೇ ಕಾರಣನಾದ. ಸಹೋದರ, ಹೌದು ಅಗ್ರಜ, ಕೃಷ್ಣನಿಗೆ ಸತ್ಕಾರ ನನಗೊಪ್ಪದು, ನನಗೊಪ್ಪದು. ದುಶ್ಯಾಸನ, ದುಶ್ಯಾಸನ, ದುಶ್ಯಾಸನ. ಈ ನನ್ನ ಪ್ರಿಯ ಸಹೋದರನನ್ನು ಶಾಸನ ಪಡಿಸುವುದು ನನಗೂ ಒಂದೊಂದು ಸಾರಿ ದುಸ್ಸಾಧ್ಯವೆನಿಸುವುದು. ನೋಡಿದೆಯ ಮಾವ? ನೋಡಿದೆನು. ನನ್ನ ಸಹೋದರನ ಕ್ರೋಧಾಗ್ನಿ ಸ್ವರೂಪವನ್ನು. ಮದಗಜಗಳೆಷ್ಟಿದ್ದರೇನು ಈ ಒಂದು ಸಿಂಹಕ್ಕೆ ಸಮನಿಹರೇ? ಸಾಧ್ಯವಿಲ್ಲ. ಎಷ್ಟೇ ಆಗಲಿ ನಿನ್ನ ಸಹೋದರನಲ್ಲವೇ? ಅದಾಗಿರಲಿ ಮಾವ, ಆ ಕೃಷ್ಣನ ಸಂಧಾನಕ್ಕೆ ಸಮ್ಮತಿಸುವುದೇ ಅಥವಾ? ಸುಯೋಧನ, ಕೃಷ್ಣನು ಶಾಂತಿಗಾಗಿ ಇಲ್ಲಿಗೆ ಬಂದವನಲ್ಲ. ಮತ್ತೆ ಆಗಿದ್ದಲ್ಲಿ ಈ ಸಾರ್ವಭೌಮನ ವೈಭವವನ್ನು ತೃಣೀಕರಿಸಿ ಆ ದಾಸಿಪುತ್ರ ವಿದುರನ ಮುರುಕು ಜೋಪಡಿಯನ್ನು ಆಶ್ರಯಿಸುತ್ತಿದ್ದನೆ. ಪ್ರಾರಂಭದಲ್ಲೇ ಸಹಿಸಲಾರದ ಅಪಮಾನ, ಭಕ್ತಿ ವೈರಾಗ್ಯಗಳ ನೆಪದಿಂದ ವಂಚಿತನಾಗಿ ಈ ಅಪಮಾನವನ್ನು ಹೇಗೆ ಸಹಿಸುವೆ ದುರ್ಯೋಧನ? ಮಾವ, ಆ ಕೃಷ್ಣನಲ್ಲಿ ನಿನಗೆ ಏಕಿಷ್ಟೊಂದು ದ್ವೇಷ? ಆತನು ಕ್ಷತ್ರಿಯ ಜಾತಿಯ ಕಳಂಕ ಸ್ವರೂಪನು. ಭರತ ವರ್ಷದಲ್ಲಿ ಕ್ಷತ್ರಿಯರನ್ನು ನಿರ್ಮೂಲ ಮಾಡಲೆಂದೇ ಅವತರಿಸಿರುವನು. ಯಾರು ಅವನ ವೈರಾಗ್ಯ ಪ್ರದರ್ಶನಕ್ಕೆ ಮರುಳಾಗಿ ಭಗವಂತನೆಂದು ಪೂಜಿಸುವರೋ ಅವರನ್ನೇ ಧ್ವಂಸ ಮಾಡುವರು. ಕಂಸ, ಶಿಶುಪಾಲ, ಜರಾಸಂಧ ನಿನಗೆಂತಹ ಸ್ನೇಹಿತರಾಗಿದ್ದರು. ಬಹಳ ಮಿತ್ರರಾಗಿದ್ದರು ಮಾವ. ಕಾರಣವಿಲ್ಲದೆ ಅವರನ್ನು ಸಂಹಾರ ಮಾಡಿದನು. ಕಂಸನನ್ನು ವಧಿಸಿ ಅರಳು ಮರಳು ಮುದುಕನಾದ ಉಗ್ರಸೇನನನ್ನು ನೆಪ ಮಾತ್ರಕ್ಕೆ ಸಿಂಹಾಸನದ ಮೇಲೆ ಕೂರಿಸಿ ಸಹೋದರನನ್ನು ಸುರಪಾನ ಪ್ರಮತ್ತನನ್ನಾಗಿ ಮಾಡಿ ರಾಜ್ಯಲಕ್ಷ್ಮಿಯನ್ನು ಕೈವಶ ಮಾಡಿಕೊಂಡನು. ಅಂತವನಿಗೆ ಮನ್ನಣೆಯೇ ಗುರುರಾಜ. ಹಾಗಾದರೆ ನನ್ನನ್ನೇಕೆ ಸಕುನಿ ಆ ದ್ವಾರಕಾ ನಗರಕ್ಕೆ ಕಳಿಸಿದೆ? ಆ ನಂದ ಗೋಪಾಲನ ಮನೆಯ ಬಾಗಿಲಲ್ಲಿ ನಿಂತು ಸಹಾಯ ಬೇಡುವುದು ಈ ದುರ್ಯೋಧನಿಗೆ ಉಚಿತವಾದ ಕಾರ್ಯವೇ? ಅದಕ್ಕೊಂದು ಉದ್ದೇಶವಿತ್ತು ಸುಯೋಧನ. ಅದೇನು ಮಾವ ನಿನ್ನ ಉದ್ದೇಶ? ಸುಯೋಧನ, ಮಾವ, ಕಾಳಸರ್ಪದ ವಿಷದ ಹಲ್ಲನ್ನು ಕಿತ್ತ ಬಳಿಕ
ಅದರೊಡನೆ ಸುಲಭವಾಗಿ ಸರಸವಾಡಬಹುದಲ್ಲವೇ? ಆಡಬಹುದು ಮಾವ. ಕೃಷ್ಣನಿಗಿಂತಲೂ ಆತನ ವಿಜಯೋನ್ಮತ್ತವಾದ ಯಾದವ ಸೈನ್ಯ ನಿನಗೆ ಹೆಚ್ಚು ಅವಶ್ಯಕವಾಗಿತ್ತು. ಕೃಷ್ಣನು ಸೈನ್ಯ ಸಮೇತವಾಗಿ ನಿನ್ನ ಪಕ್ಷವನ್ನು ವಹಿಸಿದ್ದರೆ ಕೃಷ್ಣ ನೀನು ನನಗೆ ಬೇಡ, ನಿನ್ನ ಯಾದವ ಸೈನ್ಯ ಮಾತ್ರ ಬೇಕೆಂದು ನಿಸ್ಸಂಕೋಚವಾಗಿ ಹೇಳಬೇಕಾಗಿತ್ತು. ಆದರೆ ಅರ್ಜುನನು ನಿನ್ನನ್ನು ಆ ಸಂಕಷ್ಟದಿಂದ ಪಾರು ಮಾಡಿದನು. ಮಾವ, ನೀನೇಳಿದಂತೆ ಆ ಕೃಷ್ಣನು ವಂಚಕನೇ ಇರಬಹುದು. ಆದರೆ ಅವನ ಮೇಲಿನ ದ್ವೇಷದಿಂದ ಪಾಪ ಆ ಪಾಂಡವರನ್ನು ಹಿಂಸಿಸಬೇಕಾಗುತ್ತದೆ. ಇನ್ನೂ ಪಾಂಡವರ ಮೇಲೆ ನಿನ್ನ ಅನುಕಂಪ ದಯೆ ಇದೆ. ನಿನಗೆ ಮಾಡಿರುವ ಅಪಮಾನ ಅವಮಾನ ಎಲ್ಲವನ್ನೂ ಮರ್ತ ಬಿಟ್ಟೆಯಾ? ದುರ್ಯೋಧನ, ಪಾಂಡವರನ್ನು ಕೃಷ್ಣನಿಂದ ಬೇರೆ ಮಾಡಲಾಗದು. ಏಕೆ ಮಾವ? ಅವರೆಲ್ಲರೂ ಅವನ ಆಜ್ಞಾಧಾರಿಗಳು. ನೀನೇನಾದರೂ ಕೃಷ್ಣನ ಮಾತಿಗೆ ಸಮ್ಮತಿಸಿ ಪಾಂಡವರಿಗೆ ಆಶ್ರಯವನ್ನು ಕೊಟ್ಟೆಯಾದರೆ ನಿನ್ನ ವಿನಾಶಕ್ಕೆ ನೀನೇ ಕಾರಣ. ಹೌದಯ್ಯ, ಪಗಡೆ ಆಟದಲ್ಲಿ ಸೋತಾಗಲೇ ಅವರಿಗೆ ರಾಜ್ಯದ ಮೇಲಿನ ಹಕ್ಕು ನಷ್ಟವಾಯಿತು. ಪುನಃ ಅದನ್ನು ಅವರು ಹೊಂದುವುದು ಎಂದರೇನು? ಕ್ಷತ್ರಿಯ ವೀರರಿಂದ ಅನುಭಕ್ತರಾದ ಕುರುಭೂಮಿಯ ರಾಜ್ಯಲಕ್ಷ್ಮಿಯನ್ನು ಭಿಕ್ಷುಕರ ಯಾಚನಾಂಜಲಿಡುವುದು ನಿನಗುಚಿತವಲ್ಲ. ಪಾಂಡವರಿಗೆ ರಾಜ್ಯದ ಮೇಲಿನ ಹಂಬಲವಿದ್ದರೆ ಕುರುಕ್ಷೇತ್ರದಲ್ಲಿ ಸೆಣಸಿ ಜಯಲಕ್ಷ್ಮಿಯ ಕೈ ಹಿಡಿಯಲಿ. ಅದನ್ನು ಬಿಟ್ಟು ಮೇಲಿಂದ ಮೇಲೆ ಈ ಧೈರ್ಯವೃತ್ತಿ ಏಕೆ? ಏನೆಂದು ಮಾವ? ದೇಹಿ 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 ಎಂದು. ಸರಿಯಾಗಿ ಹೇಳಿದೆ ಸೌಬಲರಾಜ. ಯುದ್ಧವೇ ಹೊರತಾಗಿ ಆ ಪಾಂಡವರಿಗೆ ಸೂಜಿ ಮನೆಯಷ್ಟು ಜಾಗವನ್ನು ಕೊಡುವುದಿಲ್ಲ. ಅಷ್ಟು ಮಾತ್ರವಲ್ಲ ಸುಯೋಧನ, ಸಂಧಿಯ ನೆಪದಿಂದ ಬಾರಿ ಬಾರಿಗೂ ಪ್ರತಿಷ್ಠೆಯನ್ನು ತೋರುತ್ತಿರುವ ಆ ಕೃಷ್ಣನಿಗೂ ತಕ್ಕ ಪ್ರಾಯಶ್ಚಿತ್ತ ಆಗಲೇಬೇಕು ಮಾವ, ಆಗಲೇಬೇಕು. ಅದಕ್ಕೆ ನನ್ನದೊಂದು ಸಲಹೆ ಇರುವುದು. ಅದೇನು ಮಾವ ನಿನ್ನ ಸಲಹೆ? ನಾನು ಹೇಳಿದ ಸಂದರ್ಭದಲ್ಲಿ ಇದನ್ನೇ ಉಪಯೋಗಿಸಬೇಕು, ತಿಳಿಯಿತೆ? ಆಗಲಿ ಮಾವ, ನಿನ್ನ ಸಲಹೆ ಹೊರತಾಗಿ ನಾನು ಯಾವ ಕಾರ್ಯವನ್ನು ಮಾಡುವುದಿಲ್ಲ. ಮಾಡಕೂಡದು. ನಡೆ ಮಾವ, ಹೋಗ. ನಡೆ. ಮೂರ್ಖ, ನಡೆ. ಕುರುಕುಲದ ರಣಕಲಿ, ನಡೆ. ಈ ಭುವಿ ಭೂಮಂಡವು ತಲೆ ಕೆಳಕಾದರೂ ಸರಿ, ಸಪ್ತ ಸಾಗರಗಳು ಬತ್ತಿ ಹೋದರೂ ಸರಿ, ಗಗನದಲ್ಲಿ ಸಂಚರಿಸುವ ಸೂರ್ಯ ಚಂದ್ರನ ಗತಿಗಳು ಎಂದು ಮುಂದಾದರೂ ಸರಿ, ಸುರ ನರ ಗರುಡ ಗಂಧರ್ವ ಕಿನ್ನರ ಕಿಂಪುರಿಸಾದಿಗಳು ಎದುರಿಗೆ ಬಂದು ನಿಂತರೂ ಸರಿ, ನಾನು ನಿನ್ನನ್ನು ಬಿಡುವುದಿಲ್ಲ. ಬೆನ್ನಟ್ಟಿದ ಬಿರುಗಾಳಿಯಂತೆ ನಿನ್ನ ಹಿಂಬಾಲಿಸಿಯೇ ಬರುತ್ತೇನೆ. ನಡೆ. ಕುರುಕುಲದ ರಣಕಲಿ, ನೀನಾಗುವ ರಣರಂಗದಲ್ಲಿ ನರಬಲಿ. ಬೋರ್ಗರವ ಬಿರುಗಾಳಿಗೆ ಸೇಡಿನ ಕಾರ್ಮೋಡವನ್ನೆಬ್ಬಿಸಿ, ಜೇಸಾಗ್ನಿಯೇ ಮಿಂಚಿನಂತೆ ಪ್ರಜ್ವಲಿಸಿ, ಆರ್ಭಟಿಸುವ ಗುಡುಗು ಸಿಡಿಲುಗಳೇ ಈ ಧರೆಯನ್ನು ಬಿರಿಯುವಂತೆ ಮಾಡಿ, ಈ ಶಕುನಿಯು ಸೃಷ್ಟಿಸುವ ಕೃತ್ರಿಮದ ವಿಷದ ಮೆಳೆಗೆ ನಿನ್ನ ಕುರು ಸಾಮ್ರಾಜ್ಯವು ಕೊಚ್ಚಿ ಹೋಗುವಂತೆ ಮಾಡಿ, ನಿನ್ನ ಅಧಿಕಾರವನ್ನ ನಾಶ ಮಾಡದಿದ್ದರೆ ನಾನು ಶಕುನಿಯೇ ಅಲ್ಲ. ಅಧಿಕಾರ ಮದದಿಂದ ಹುಟ್ಟಿ ಬೆರೆಯುವೆ. ಅಭಿಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ಪಾಪಿ ನಾನು ನೋಡುವೆ, ನೀಚ ನಾನು ನೋಡುವೆ. ಅಧಿಕಾರ ಮದದಿಂದ ಹುಟ್ಟಿ ಮೆರೆಯುವೆ. ಅಭಿಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ಪಾಪಿ ನಾನು ನೋಡುವೆ, ನೀಚ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ.
ಮನದಲ್ಲಿ ದುರ್ಯೋಧನ ಅತಿಯಾಸೆ ತುಂಬಿಹುದು ನಿನ್ನ ಮನದಲ್ಲಿ, ನಿನ್ನ ಕುಲನಾಶ ಗೈಯುವುದಿದೆ ನನ್ನ ಮನದಲ್ಲಿ, ನಿನ್ನ ಕುಲನಾಶ ಗೈಯುವುದಿದೆ ನನ್ನ ಮನದಲ್ಲಿ, ದರೆಯಾಳೋ ಆಸೆ ಇದೆ ನಿನ್ನ ಮನದಲ್ಲಿ, ದರೆಯಾಳೋ ಆಸೆ ಇದೆ ನಿನ್ನ ಮನದಲ್ಲಿ, ನಿನ್ನ ನಾಶ ಮಾಡೋ ಮೋಸವಿದೆ ನನ್ನ ಮನದಲ್ಲಿ, ನಿನ್ನ ನಾಶ ಮಾಡೋ ಮೋಸವಿದೆ ನನ್ನ ಮನದಲ್ಲಿ. ಇದು ನನ್ನದು ತಪ್ಪು ಇಲ್ಲ ನಿನ್ನದು ತಪ್ಪು, ಇದು ನನ್ನದು ತಪ್ಪು ಇಲ್ಲ ನಿನ್ನದು ತಪ್ಪು, ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪು, ಆ ಬ್ರಹ್ಮನ ತಪ್ಪು. ದುರ್ಯೋಧನ, ಅಧಿಕಾರ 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 ಮದದಿಂದ ಹುಟ್ಟಿ ಮೆರೆಯುವೆ, ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ಪಾಪಿ ನಾನು ನೋಡುವೆ, ನೀಚ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ. ಸೂರದನುವ ಹಿಡಿದು ನಿಲ್ಲುವ ವೀರಪಾತನು, ಸೂರದನುವ ಹಿಡಿದು ನಿಲ್ಲುವ ವೀರಪಾತನು, ಅನ್ಯಾಯದಿ ಪ್ರಾಣ ಬಿಡುವ ಸೂತ ಕರ್ಣನು. ಅಯ್ಯೋ ಪಾಪ, ಅನ್ಯಾಯದಿ ಪ್ರಾಣ ಬಿಡುವ ಸೂತ ಕರ್ಣನು, ಸಿಡಿದೆದ್ದಿ ನಿಲ್ಲುವನು ಭೀಮಸೇನನು, ಸಿಡಿದೆದ್ದು ನಿಲ್ಲುವನು ಭೀಮಸೇನನು, ತನ್ನ ಗದೆಯಿಂದ ರುಂಡ ಮುಂಡ ತುಂಡು ಗೈವನು, ತನ್ನ ಗದೆಯಿಂದ ರುಂಡ ಮುಂಡ ತುಂಡು ಗೈವನು. ಇದು ನನ್ನದು ತಪ್ಪು ಇಲ್ಲ ನಿನ್ನದು ತಪ್ಪು, ಇದು ನನ್ನದು ತಪ್ಪು ಇಲ್ಲ ನಿನ್ನದು ತಪ್ಪು, ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪು, ಆ ಬ್ರಹ್ಮನ ತಪ್ಪು. ಅಧಿಕಾರ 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 ಮದದಿಂದ ಹುಟ್ಟಿ ಮೆರೆಯುವೆ, ಆ ಭೀಮನಿಗೆ ಬಲಿಯ ಕೊಟ್ಟಿ ನಾನು ನೋಡುವೆ, ಪಾಪಿ ನಾನು ನೋಡುವೆ, ನೀಚ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ. ಪರಮಾತ್ಮ, ಲೀಲಾ ಮಾಧವನಾದ ಶ್ರೀಕೃಷ್ಣ ಪರಮಾತ್ಮನ ಲೀಲೆಯು ಅದ್ಭುತವಾದದ್ದೇ ಸರಿ. ಎಂದಿಗೆ ಪರಮ ಪುರುಷನು ನನ್ನ ತಲೆಯ ಮೇಲೆ ತನ್ನ ಅಭಯ ಹಸ್ತವನ್ನಿಡುವನು ಕಾಣೆನಲ್ಲ. ಅದು ಅಲ್ಲದೆ ಸಹಸ್ರಾರು ವರ್ಷಗಳಿಂದ ಜಡಶಿಲೆಯಾಗಿ ಬಿದ್ದಿದ್ದ ಅಹಲ್ಯೆಯ ಶಾಪವು ಯಾವಾತನ ಪಾದ ಸ್ಪರ್ಶದಿಂದ ಪಾವನವಾಯಿತೋ, ಯಾವಾತನನ್ನು ನೋಡಲು ಯೋಗಿಗಳು ಹಗಲಿರುಳು ತಪವನ್ನಾಚರಿಸಿ ಬಳಲುತ್ತಿರುವರು, ಯಾವಾತನ ಮಂಗಳ ಸ್ವರೂಪವು ಅನವರತವೂ ನನ್ನ ಹೃದಯ ಮಧ್ಯದಲ್ಲಿ ನೆಲೆಗೊಂಡಿರುವುದು, ಯಾವಾತನು ಸಕಲ ಜೀವಿಗಳಿಗೆ ಆಧಾರನು, ಸಮಸ್ತಕ್ಕೂ ಕರ್ತನು, ಕರುಣಾನಿಧಿಯು, ಸರ್ವಜ್ಞನು, ಸರ್ವವ್ಯಾಪಿಯಾದ ಶ್ರೀಕೃಷ್ಣ ಪರಮಾತ್ಮನು ಆ ದುರ್ಯೋಧನನ ಬಳಿಗೆ ದೂತನಾಗಿ ಬರುತ್ತಿರುವಾಗ ಈ ದೀನನಾದ ನನ್ನನ್ನು ಜ್ಞಾಪಿಸಿಕೊಳ್ಳುವನೇ. ಪರಮಾತ್ಮ, ನಿನ್ನನ್ನು ಹಾಲಿನಿಂದ ಅಭಿಷೇಕ ಮಾಡಿ ಪೂಜಿಸೋಣವೆಂದರೆ
ಕ್ಷೀರಸಾಗರ ಶಯನನಾದ ನೀನು ಕ್ಷೀರಸಾಗರದಲ್ಲಿಯೇ ಪವಡಿಸಿರುವೆ. ಪರಮಾತ್ಮ ಕ್ಷೀರಸಾಗರದಲ್ಲಿಯೇ ಪವಡಿಸಿರುವೆ. ಹೋಗಲಿ, ಅನೇಕ ಧನಾದ್ಯಗಳನ್ನಿಟ್ಟು ನಿನ್ನನ್ನು ಮೆಚ್ಚಿಸೋಣವೆಂದರೆ ಸಕಲ ಜೀವರಾಶಿಗಳಿಗೂ ನೀನೇ ಅನ್ನದಾತನಾಗಿರುವೆ. ಪರಮಾತ್ಮ ನೀನೇ ಅನ್ನದಾತನಾಗಿರುವೆ. ಪ್ರಭು ಪ್ರಭು, ನಿನ್ನ ಸ್ವರೂಪವನ್ನು ಅರಿತುಕೊಳ್ಳುವುದಕ್ಕೂ ನಿನ್ನನ್ನು ನೋಡಿ ಆನಂದ ಪಡುವುದಕ್ಕೂ ಕಾದಿರುವ ನಾನು ನಿನ್ನ ದರ್ಶನ ಮಾತ್ರದ ಸಿದ್ಧಿಯನ್ನು ಪಡೆಯುವ ತನಕ ಇದು ಈ ಗೋಮಾತೆಯ ಕ್ಷೀರದಿಂದಲೇ ನನ್ನ ಪ್ರಾಣವನ್ನು ಉದ್ಧರಿಸಿಕೊಳ್ಳುವೆನು. ನಿನಗರ್ಪಿತವಾಗಲಿ ದೇವಾ, ನಿನಗರ್ಪಿತವಾಗಲಿ. ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು. ವಾಸುದೇವ, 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 ಪರಮಾತ್ಮ ವಾಸುದೇವ, ಅನಾಥ ರಕ್ಷಕ, ವಸುದೇವ ಸೂತನೇ ಹೇ ಮುಕುಂದ, ವಸುದೇವ ಸೂತನೇ ಹೇ ಮುಕುಂದ, ನಿನ್ನ ನಾಮವನೆನೆಯುವುದು ಮನಕಾನಂದ. ಪರಮಾತ್ಮ ನಿನ್ನ ನಾಮವನೆನೆಯುವುದು ಮನಕಾನಂದ. ವಸುದೇವ ಸೂತನೇ ಹೇ ಮುಕುಂದ, ವಸುದೇವ ಸೂತನೇ ಹೇ ಮುಕುಂದ. ವಾಸುದೇವ, ಪರಮಾತ್ಮ, ವಾಸುದೇವ, ದೇವಕಿ ಸುತನೇ ಕೃಷ್ಣ, ಕೃಷ್ಣ, ದೇವಗಿಸುತ್ತನೆ ದುಷ್ಟ ವಿನಾಶ. ವಾಸುದೇವ, ದೇವಗಿಸುತ್ತನೆ ದುಷ್ಟ ವಿನಾಶ, ಅಖಿಲಾಂಡೇಶ್ವರ ಆನಂದ ರೂಪ. ಪರಮಾತ್ಮ, ಅಖಿಲಾಂಡೇಶ್ವರ ಆನಂದ ರೂಪ, ದಾಸದಾಸರೊಳು ಮುಕ್ತಿ ನಿವಾಸ. ದಾಸದಾಸರೊಳು ಮುಕ್ತಿ ನಿವಾಸ. ವಸುದೇವ ಸುತನೇ ಹೇ ಮುಕುಂದ,
ವಸುದೇವ ಸುತನೇ ಹೇ ಮುಕುಂದ. ನಾರಾಯಣ ನರಸಿಂಹವತಾರಿಯೇ ಮುರಹರಿ ಮಾಧವನೇ, ಪ್ರಹ್ಲಾದನ ಮೊರೆ ಕೇಳಿದಾಕ್ಷಣ ಅಭಯವನಿತ್ತವನೇ. ವಾಸುದೇವ ನಾರಾಯಣ ನರಸಿಂಹವತಾರಿಯೇ ಮುರಹರಿ ಮಾಧವನೇ, ಪ್ರಹ್ಲಾದನ ಮೊರೆ ಕೇಳಿದಾಕ್ಷಣ ಅಭಯವನಿತ್ತವನೇ. ಮಾತೆ ಸಹೋದರ ಮಾವ ಕಂಸನ ನಾಶವ ಗೈದವನೇ. ಮಾತೆ ಸಹೋದರ ಮಾವ ಕಂಸನ ನಾಶವ ಗೈದವನೇ, ವಿನಾಶವ ಗೈದವನೇ. ಶಿಶುಪಾಲ ದಾನವರ ಲೀಲ ಮಾತ್ರದಿ ಪ್ರಾಣವ ಕಳೆದವನೇ. ಶಿಶುಪಾಲ ದಾನವರ ಲೀಲ ಮಾತ್ರದಿ ಪ್ರಾಣವ ಕಳೆದವನೇ. ವಸುದೇವ ಸುತನೇ ಹೇ ಮುಕುಂದ, ವಸುದೇವ ಸುತನೇ ಹೇ ಮುಕುಂದ. ನಿನ್ನ ನಾಮವ ನೆನೆಯುವುದು ಮನಕಾನಂದ. ವಾಸುದೇವ ನಿನ್ನ ನಾಮವ ನೆನೆಯುವುದು ಮನಕಾನಂದ. ವಸುದೇವ ಸುತನೇ ಹೇ ಮುಕುಂದ, ಹೇ ಮುಕುಂದ, ಹೇ ಮುಕುಂದ, ಹೇ ಮುಕುಂದ. ವಿದುರ, ವಿದುರ, ಕುಶಲವೇ? ಪರಮಾತ್ಮ, ನಿಮ್ಮ ಕೃಪಾ ಪಕ್ಷದಿಂದ ಕುಶಲವಾಗಿದ್ದೇನೆ ದೇವ. ಈ ದೀನನ ಮೊರೆ ಆಲಿಸಿ ಓಡೋಡಿ ಬಂದೆಯ. ಧನ್ಯನಾದೆನು ದೇವ, ನಾನೆಂದಿಗೆ ಧನ್ಯನಾದೆನು. ವಾಸುದೇವ ಪರಮಾತ್ಮ, ವಿದುರ, ಜ್ಞಾನಿ ವಿಭೀಷಣನಿಗಾಶ್ರಯವಿತ್ತ ಪ್ರಭು ಬಂದ ಮನೆಗೆ. ವಾಸುದೇವ ವಿದುರ, ಜ್ಞಾನಿ ವಿಭೀಷಣನಿಗಾಶ್ರಯವಿತ್ತ ಪ್ರಭು ಬಂದ ಮನೆಗೆ. ದೀನ ಕುಚೇಲನ ಪರಮ ಗೆಳೆಯ ಹರಿ ಪಾದ ಬೆಳೆಸಿದ ನನ್ನ ಕುಟೀರದೊಳಗೆ. ಇನ್ನಾವ ಸ್ಥಿತಿಗಿಳಿದರು ಸರಿ, ಇನ್ನಾವ ಸ್ಥಿತಿಗಿಳಿದರು ಸರಿ ನನ್ನೀ ಜೀವನ. ಮಂದಹಾಸವ ಬೀರಿ ಬೆಳಗಿದ ನೆನ್ನ ಮನದಂಗಳವ ಮುಕುಂದ. ಆನಂದ ಮಹದಾನಂದ. ವಾಸುದೇವ, ವಿದುರ, ನಾನಾದೆ ಇಂದಿಗೆ ಮಹಾಧನ್ಯ
ದೇವಾದಿದೇವನ ದರುಶನದಿಂದ ನಾನಾದೆ ಇಂದಿಗೆ ಮಹಾಧನ್ಯ, ನಾನಾದೆ ಇಂದಿಗೆ ಮಹಾಧನ್ಯ. ವಾಸುದೇವ ಪರಮಾತ್ಮ, ಭೋಗ ಭಾಗ್ಯಗಳು ಎಲ್ಲವೂ ಶೂನ್ಯ, ಹರಿಯನು ನೋಡಿದ ನಾನೇ ಧನ್ಯ. ವಾಸುದೇವ, ಭೋಗ ಭಾಗ್ಯಗಳು ಎಲ್ಲವೂ ಶೂನ್ಯ, ಹರಿಯನು ನೋಡಿದ ನಾನೇ ಧನ್ಯ. ಮಾಧವನ ಪಾದಗಳ ಪೂಜಿಸುವ ಸುಯೋಗವ ನೀಡಿ, ಮಾಧವನ ಪಾದಗಳ ಪೂಜಿಸುವ ಸುಯೋಗವ ನೀಡಿ, ಕಂಗಳ ಬೆಳಗಿದ ಮಂಗಳ ಮೂರ್ತಿ, ಕಂಗಳ ಬೆಳಗಿದ ಮಂಗಳ ಮೂರ್ತಿ. ನಾಗಾಶಯನ ಆಗಮನದಿಂದ ವಾಸುದೇವ, ನಾಗಾಶಯನ ಆಗಮನದಿಂದ ನಾನಾದೆ ಇಂದಿಗೆ ಮಹಾಧನ್ಯ, ನಾನಾದೆ ಇಂದಿಗೆ ಮಹಾಧನ್ಯ. ಪ್ರಥಮ ಪ್ರಣಾಮವು ನಿನಗೆ ಮುರಳಿ ಮೋಹನನೇ. ದಾಮೋದರ, ದಶ ಪ್ರಣಾಮಗಳು ನಿನಗೆ ದಾಸವಂದಿತನೇ. ವಾಸುದೇವ, ಶತ ಪ್ರಣಾಮಗಳು ನಿನಗೆ ಶಂಖಚಕ್ರಧರನೇ, ಶಂಖಚಕ್ರಧರನೇ. ವಾಸುದೇವ, ಸಾಸಿರ ಪ್ರಣಾಮಗಳು ನಿನಗೆ ಸಾಗರ ಶಯನ, ಸಾಗರ ಶಯನ. ಲಕ್ಷ್ಮೀಶ, ಲಕ್ಷ ಪ್ರಣಾಮಗಳು ನಿನಗೆ ಪಕ್ಷಿವಾಹನನೇ, ಪಕ್ಷಿವಾಹನನೇ. ಕೋವಿದೆಯರ ರಸ, ಕೋಟಿ ಪ್ರಣಾಮಗಳು ನಿನ್ನ ಒಂದು ನಾಮಕ್ಕೆ ಸಾಟಿಯೇ. ವಾಸುದೇವ, ಕೋಟಿ ಪ್ರಣಾಮಗಳು ನಿನ್ನ ಒಂದು ನಾಮಕ್ಕೆ ಸಾಟಿಯೇ. ಶ್ರೀಹರಿ ಕೃಷ್ಣ, ವಾಸುದೇವ, ನಾನಾದೆ ಇಂದಿಗೆ ಮಹಾಧನ್ಯ, ನಾನಾದೆ ಇಂದಿಗೆ ಮಹಾಧನ್ಯ. ದೇವಾದಿದೇವನ ದರುಶನದಿಂದ ವಾಸುದೇವ, ದೇವಾದಿದೇವನ ದರುಶನದಿಂದ ನಾನಾದೆ ಇಂದಿಗೆ ಮಹಾಧನ್ಯ, ನಾನಾದೆ ಇಂದಿಗೆ ಮಹಾಧನ್ಯ, ನಾನಾದೆ ಇಂದಿಗೆ ಮಹಾಧನ್ಯ. ಪರಮಾತ್ಮ, ರವಿಕಿರಣ ಬೀಳದ ಕೊಳದ ಶೋಭಾಯಮಾನದಂತೆಯೂ
ಮಧುರವಿಲ್ಲದ ಮುತ್ತುಕದ ಪುಷ್ಪದಂತೆಯೂ ದೊರೆಯಿಲ್ಲದ ಅರಮನೆಯಂತೆಯೂ ನೀರಿಲ್ಲದ ಹಾಳು ಬಾವಿಯಂತಿದ್ದ ನನ್ನೀ ಕುಟೀರವು ನಿಮ್ಮ ಪಾದ ಸ್ಪರ್ಶದಿಂದ ಪಾವನವಾಯಿತು ದೇವಾ, ಪಾವನವಾಯಿತು. ವಿದುರ, ನಿನ್ನ ಕೊಂಡಾಟವೂ ಆಗಿರಲಿ. ನಾನು ಮಾರ್ಗಾಯಾಸದಿಂದ ಬಹಳ ದಣಿದು ಬಂದಿರುವೆನು. ಮೊದಲು ಏನಾದರೂ ಆಹಾರವಿದ್ದರೆ ಕೊಡುವುದರ. ಪರಮಾತ್ಮ, ಈ ಪ್ರಪಂಚವನ್ನೇ ನಿನ್ನ ಉದರದಲ್ಲಡಗಿಸಿಟ್ಟುಕೊಂಡು ಸಕಲ ಚರಾಚರ ವಸ್ತುಗಳನ್ನು ಪರಿಪಾಲಿಸುತ್ತಿರುವ ನಿನಗೆ ಈ ಹಡು ಸ್ವರೂಪಿಯಾದ ನಾನು ಏನನ್ನು ಕೊಡಬಲ್ಲೆ ದೇವ? ವಿದುರ, ನನ್ನನ್ನು ಪರೀಕ್ಷಿಸುತ್ತಿರುವೆಯಾ? ವಿದುರ, ನಾನೇನು ಕಾರ್ಯಾರ್ಥವಾಗಿ ದುರ್ಯೋಧನರ ರಾಜ್ಯಸಭೆಗೆ ಹೋಗುತ್ತಿರುವಾಗ ನಿನ್ನ ಭಕ್ತಿ ಎಂಬ ಪಾಶವು ಅಡ್ಡಲಾಗಿ ಬಂದು ನನ್ನನ್ನು ಇಲ್ಲಿವರೆಗೂ ಸೆಳೆದು ತಂದಿತು. ನೀನೇನು ಸಾಮಾನ್ಯದವನೇ? ಪರಮಾತ್ಮ, ಜಗದ ಜನರ ವ್ಯಾಪಾರ ವ್ಯವಹಾರ ಅವರವರ ನಿಯಮ ನಿಷ್ಠಾನುಸಾರ. ವಿದುರ, ವಾಸುದೇವ, ಜಗದ ಜನರ ವ್ಯಾಪಾರ ವ್ಯವಹಾರ ಅವರವರ ನಿಯಮ ನಿಷ್ಠಾನುಸಾರ. ವಿಧುರ, ನಿಂದಿ ಗುಣಸಾಗರ. ವಾಸುದೇವ, ವಿಧುರ, ನಿಲ್ಲಿ ಗುಣಸಾಗರ. ನುಡಿ ಅಮೃತಮಯ ಮಧುರ. ಭಕ್ತಿಯು ಜಗದಿ ಅಪಾರ. ನಿನ್ನ ಕೀರ್ತಿಗಿದುವೆ ಆಧಾರ. ವಿಧುರ, ನಿನ್ನಯ ಮನವ ಅನ್ಯರು ಬಲ್ಲರೆ. ನಿನ್ನಯ ಮನವ ಅನ್ಯರು ಬಲ್ಲರೆ. ಸಾಗರ ಗುಣ ಗಂಭೀರ. ನಿನ್ನಯ ಮನವ ಅನ್ಯರು ಬಲ್ಲರೆ. ಸಾಗರ ಗುಣ ಗಂಭೀರ. ಕಾಮ ಕ್ರೋಧ ಮದ ಮೋಹವ ತ್ಯಜಿಸಿ ವಿದುರ, ವಿದುರ, ವಾಸುದೇವ, ಕಾಮ ಕ್ರೋಧ ಮದ ಮೋಹವ ತ್ಯಜಿಸಿ ಕಾಮ ಕ್ರೋಧ ಮದ ಮೋಹವ ತ್ಯಜಿಸಿ ಚಿರದಿಂದಲೇ ನೀ ಜೀವಿಸುತ್ತಿರುವೆ. ಚಿರದಿಂದಲೇ ನೀ ಜೀವಿಸುತ್ತಿರುವೆ. ಧರೆಯಲ್ಲಿ ನಿನಗೆನ ಇರುವರ ವಿದುರ. ನಿನ್ನಯ ಗುಣಕ್ಕೆ ಕಮನಿಯರೇ. ಧರೆಯಲು ನಿನಗೆನ ಇರುವರ ವಿದುರ. ನಿನ್ನಯ ಗುಣಕ್ಕೆ ತಮನಿಯರೇ. ಅದನರಿಯದೆ ನೀ ಪಾಮರನಂತೆ. ಅದನರಿಯದೆ ನೀ ಪಾಮರನಂತೆ. ವಿದುರ, ನಿನ್ನೆ ಗುಣ ಸಾಗರ.
ಸಾಗರ ನುಡಿ ಅಮೃತಮಯ ಮಧುರ ಭಕ್ತಿಯು ಜಗದಿ ಆಧಾರ ನಿನ್ನ ಕೀರ್ತಿಗಿದುವೆ ಆಧಾರ ವಿದುರ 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 ಸತತವು ನನ್ನನ್ನೇ ಧ್ಯಾನಿಸುತ್ತಾ ಪ್ರಪಂಚದ ಭೋಗ ವಸ್ತುವನ್ನು ತೊರೆದು ಕ್ಷೀರ ಮಾತ್ರದಲ್ಲೇ ಜೀವಿಸುತ್ತಿರುವ ನೀನು ಸಾಮಾನ್ಯದವನೇ. ನಿನ್ನ ಭಕ್ತಿಯು ನನಗೇನು ಅರಿಯದೆ ಮೊದಲು ಆಹಾರವಿದ್ದರೆ ಕೊಡುವಿದಿರಾ? ಪರಮಾತ್ಮ, ನನ್ನಲ್ಲಿ ಗೋಮಾತೆಯ ಕ್ಷೀರವಲ್ಲದೆ ಮತ್ತೇನು ಇಲ್ಲವಲ್ಲ ದೇವ. ಏನು ವಿದುರ, ಗೋಮಾತೆಯ ಕ್ಷೀರವೇ? ಹೌದು ಪರಮಾತ್ಮ. ನನಗೆ ಅತ್ಯಂತ ಪ್ರಿಯವಾದ ಆಹಾರವು ಅದೇ ಅಲ್ಲವೇ? ಹಿಂದೆ ಕುಚೇಲನ್ನು ತಂದಿದ್ದ ಒಂದು ಇಡೀ ಅವಲಕ್ಕಿಯ ಸಾರವು ಈಗಲೂ ನನ್ನ ಮನದಲ್ಲಿ ನಾನು ರಾಮಾವತಾರದಲ್ಲಿದ್ದಾಗ ಭಕ್ತಳಾದ ಶಬರಿಯು ಕಚ್ಚಿ ನೋಡಿ ಆರಿಸಿಟ್ಟಿದ್ದ ಹಣ್ಣುಗಳ ರುಚಿಗಳಂತೂ ಹಬ್ಬಬ್ಬ ಈಗಲೂ ಮರೆಯುವಂತಿಲ್ಲ. ಈಗ ನಿನ್ನಲ್ಲಿರುವ ಕ್ಷೀರವು ಇವೆಲ್ಲಕ್ಕಿಂತಲೂ ಮಿಗಿಲಾದದ್ದಲ್ಲವೇ? ಇಲ್ಲಿ ಆ ಕ್ಷೀರವನ್ನೇ ಕೊಡುವಿದ್ರಾ? ಆಗಲಿ ದೇವ. ಏಕೆ ವಿದುರ, ಏನಾಯಿತು? ಏಕೆ ತವಕ ಪಡುತ್ತಿರುವೆ? ಪ್ರಭು ಪ್ರಭು, ಏನೆಂದು ಹೇಳಲಿ? ಈಗ ತಾನೇ ಇದ್ದ ಕ್ಷೀರವನ್ನೆಲ್ಲ ತಮಗರ್ಪಿಸಿ ಪ್ರಸಾದ ರೂಪದಲ್ಲಿ ನಾನೇ ಪಾನ ಮಾಡಿಬಿಟ್ಟೆನಲ್ಲ. ಎಂತ ಅನರ್ಥವಾಯಿತು. ಏನು ನನಗರ್ಪಿಸಿದೆಯಾ? ಹಾಗಾದರೆ ಆ ಪಾತ್ರೆಯ ತಳಭಾಗದಲ್ಲಿ ಸ್ವಲ್ಪವಾದರೂ ಕ್ಷೀರವಿರಬೇಕಲ್ಲ. ಎಲ್ಲಿ ಆ ಪಾತ್ರೆಯನ್ನು ಕೊಡುವಿದುರಾ? ಹಾಗೆ ಆಗಲಿ ದೇವ. ವಾಸುದೇವ, ಪರಮಾತ್ಮ. ವಿದುರ, ನೋಡಿದೆಯ ವಿದುರ, ಪಾತ್ರೆಯ ತಳಭಾಗದಲ್ಲಿ ಕ್ಷೀರವಿದ್ದರೂ ಸಹ ಇಲ್ಲವೆಂದು ಹೇಳುತ್ತಿರುವೆಯಲ್ಲ. ಎಂತಹ ಸುಳ್ಳುಗಾರನೆಯ ನೀನು? ವಾಸುದೇವ, ಈ ಒಂದು ತೊಟ್ಟು ಕ್ಷೀರದಿಂದ ನಿಮ್ಮ ನಾಲಿಗೆ ತುದಿಯೂ ನೆನೆಯುವಂತಿಲ್ಲವಲ್ಲ ದೇವ. ಏಕೆ ನೆನೆಯುವುದಿಲ್ಲ ವಿದುರ? ನೋಡುತ್ತಿರು. ವಿದುರ, ಮನೆಯಲ್ಲಿ ಭಕ್ತಿ ಎಂಬ ಕ್ಷೀರ ಸಾಗರವನ್ನೇ ಇಟ್ಟುಕೊಂಡು ಮನೆಯಲ್ಲಿ ಕ್ಷೀರವೆಂದು ಹೇಳುತ್ತಿರುವೆಯಲ್ಲ. ಅತ್ತ ನೋಡು ವಿದುರ. ಆಹಾ ಆಹಾ, ಧನ್ಯನಾದೆನು ದೇವ, ಧನ್ಯನಾದೆನು. ವಿದುರ, ಬ್ರಹ್ಮಾಂಡದೀಶಂ ಭುವಿಯೋಳ್ ಭಕ್ತ ಪರಿಪಾಲಿತಂ ಸಪ್ತಾದಿ ಮುನಿ ವಂದಿತ ದಾನವ ಕುಲ ವಿನಾಶಿತ ದಾನವ ಕುಲ ವಿನಾಶಿತ
ಸಾಗರಾಶಯನ ಚಿರಸಾಗರಾಶಯನ ಸಾಗರಾಶಯನ ಚಿರಸಾಗರಾಶಯನ ಮುರಳೀಧರ ಕರುಣಾಕರ ಪಾಲಿಸೈ ಶ್ರೀಧರ ಮುರಳೀಧರ ಕರುಣಾಕರ ಪಾಲಿಸೈ ಶ್ರೀಧರ ಸಾಗರಾಶಯನ ಚಿರಸಾಗರಾಶಯನ ವಾಸುದೇವ ಪ್ರಭು ವಾಮನ ರೂಪದ ಬಲಿಹರ ನಿನ್ನ ನಾಮಾಭಿಧೇಯವು ಬಲು ಅಮರ ವಾಸುದೇವ ವಾಮನ ರೂಪದ ಬಲಿಹರ ನಿನ್ನ ನಾಮಾಭಿಧೇಯವು ಬಲು ಅಮರ ಪಾಮರನೊಳು ನೀ ಕರುಣೆಯ ತೋರಿ ವಾಸುದೇವ ಪಾಮರನೊಳು ನೀ ಕರುಣೆಯ ತೋರಿ ತಾಮಸ ನೀಗಿದ ದಾಮೋದರ ವಾಸುದೇವ ತಾಮಸ ನೀಗಿದ ದಾಮೋದರ ಸಾಗರಾಶಯನ ಚಿರಸಾಗರಾಶಯನ ಮುರಳೀಧರ ಕರುಣಾಕರ ಪಾಲಿಸೈ ಶ್ರೀಧರ ಮುರಳೀಧರ ಕರುಣಾಕರ ಪಾಲಿಸೈ ಶ್ರೀಧರ ಸಾಗರಾಶಯನ ಚಿರಸಾಗರಾಶಯನ ಸಾಗರಾಶಯನ ಚಿರಸಾಗರ ಶಯನ ಕ್ಷೀರಸಾಗರ ಶಯನನಾದ ನೀನು ನನ್ನನ್ನು ಕೃತಾರ್ಥನನ್ನಾಗಿ ಮಾಡಿದ್ದೆ ದೇವ. ನಿನ್ನನ್ನು ಪಡೆದ ವಸುದೇವ ದೇವಕಿಯರಲ್ಲವೇ ಧನ್ಯರು. ನಾನೆಂದು ಪಾಂಡವರ ರಾಯಭಾರಿಯಾಗಿ ದುರ್ಯೋಧನನ ರಾಜಸಭೆಗೆ ಹೋಗುತ್ತಿರುವೆನು. ಪರಮಾತ್ಮ, ಭಕ್ತರಾದ ಪಾಂಡವರಿಗೆ ದೂತತ್ವವನ್ನು ವಹಿಸಿ ಭಕ್ತ ರಕ್ಷಕನೆಂಬ ಬಿರುದನ್ನು ದಯಪಾಲಿಸಿಕೊಂಡಿರುವೆ. ಇನ್ನು ಅವರಿಗೆ ಬರಬೇಕಾದ ಅರ್ಧ ರಾಜ್ಯವನ್ನು ಕೊಡಿಸಿ ಧರ್ಮವನ್ನು ರಕ್ಷಿಸು ಪರಮಾತ್ಮ, ಧರ್ಮವನ್ನು ರಕ್ಷಿಸು. ವಿದುರ, ನಾನೀಗ ನನ್ನ ಸೋದರತಿಯಾದ ಕುಂತಿಯೊಡನೆ ಕೆಲವು ರಹಸ್ಯವಾದ ಮಾತುಗಳನ್ನು ಆಡಿಕೊಂಡು ಹಾಗೆಯೇ ದುರ್ಯೋಧನನ ರಾಜ್ಯಸಭೆಗೆ ಬರುವೆನು. ನೀನು ಅಲ್ಲಿಗೆ ಭಾವಿದುರ. ಹಿಂದೆಂದೂ ನಡೆಯದಂದ ಒಂದು ವಿಚಿತ್ರವಾದ ಪ್ರಸಂಗವು ಅಲ್ಲಿ ನಡೆಯುವುದು. ನೀನೇ ನೋಡುವಂತೆ. ತಮ್ಮಿಚ್ಛೆಯಂತಾಗಲಿ ಪರಮಾತ್ಮ, ತಮ್ಮಿಚ್ಛೆಯಂತಾಗಲಿ. ವಿದುರ, ವಾಸುದೇವ, ನೀನು ಬರುವಾಗ ನಿನ್ನಲ್ಲಿರುವ ಶೈವ ಧನಸ್ಸನ್ನು ಮರೆಯದೆ ತೆಗೆದುಕೊಂಡು ಭಾವಿದುರ. ಆಗಬಹುದು ಪರಮಾತ್ಮ, ಆಗಬಹುದು. ಜಗದ ಜೀವನದ ತನು ನೀ ಪರಮಾತ್ಮ, ಹಾಡಿಸಿ ಕುಣಿಸಿ ಮಾಯೆಯ ಕವಿಸಿ, ಹಾಡಿಸಿ ಕುಣಿಸಿ ಮಾಯೆಯ ಕವಿಸಿ ಮನ ಮಿಡಿಯುವ ಮೋಹನ ರೂಪ ದೇವಾ ಜಗದ ವಾಸುದೇವ. ನಿಗಮ ಗೋಚರನೆ ನಿರ್ಮಲಾತ್ಮಕ ನಿನ್ನ ವಾಸುದೇವ.
ನಿಗಮಗೋಚರನೇ ನಿರ್ಮಲಾತ್ಮಕ ನಿನ್ನ ಬಲ್ಲವರಿಲ್ಲ ಈ ಜಗದ ಜೀವರೊಳು. ವಾಸುದೇವ, ಬಲ್ಲವರಿಲ್ಲ ಈ ಜಗದ ಜೀವರೊಳು ಬವಣೆಗೆ ಸಿಲುಕಿದ ಭ್ರಾಂತಿಯ ಮನುಜರ. ವಾಸುದೇವ, ಬವಣೆಗೆ ಸಿಲುಕಿದ ಭ್ರಾಂತಿಯ ಮನುಜರ ಭವರೋಗ ವೈದ್ಯ ನೀ ಪರಿಪಾಲಿಸು. ಭವರೋಗ ವೈದ್ಯ ನೀ ಪರಿಪಾಲಿಸು. ವಾಸುದೇವ, ಜಗದ ಜೀವನದಾತನು ನೀ ಹಾಡಿಸಿ ಕುಣಿಸಿ ಮಾಯೆಯ ಕವಿಸಿ, ಹಾಡಿಸಿ ಕುಣಿಸಿ ಮಾಯೆಯ ಕವಿಸಿ ಮನ ಮಿಡಿಯುವ ಮೋಹನ ರೂಪ ದೇವಾ. ಜಗದ ಜೀವನದಾತನು ನೀ, ಜಗದ ಜೀವನದಾತನು ನೀ, ಜಗದ ಜೀವನದಾತನು